morning to everyone. So due to the COVID-19, we are unable to attend the regular classes, classroom classes. So that's why behalf of the Commerce Department, we have started the online classes. These are recording classes. Today I am handling the economics paper. Economics paper have the two parts. Part A is the microeconomics and part B is the macroeconomics. Under the microeconomics, we have the 6 chapters. So first we discuss the chapter number 1 is our introduction. And there is a note, this video is available on both the medium, English medium as well as the Kannada medium. First 20 minutes video is available for the English medium people and after 20 minutes will be the Kannada medium. So let's start. The chapter number 1 is the introduction. So what is the meaning of microeconomics? Under the subject matter of microeconomics or under the subject matter of economics, we have the two parts, one is the microeconomics and another one is the macroeconomics. So what is the meaning of microeconomics and what is the importance of the microeconomics? Why we need to study the microeconomics? Microeconomics is nothing but it studies the indivisible units. The word is very important here, indivisible units. It's an indivisible consumption, indivisible expenditure, or indivisible demand. Whatever it is, the word is start from the indivisible units, or we are dividing the economy as a small unit is called the microeconomics. Micro means is a small. So indivisible units means, for example, there is a classroom, 16 students are there. If you particularly study about the particular student, the behavior of the student, or the study about the student, whatever it is called the microeconomics. If you are studying whole class behavior, that is called the macroeconomics. If you study the particular student behavior, is called the microeconomics. So, once we understand the microeconomics is nothing but a small units or a indivisible units. Under that, there is a one term is a simple economy. What is the meaning of simple economy? Simple economy is nothing but everyone gave their own definition. Economic activities are simple economy, everyday life is a simple economy. But according to the NCERT, so what is the meaning of simple economy? Simple economy is nothing but in a society, everyday people need many more goods and services, including cloth, shelter, transportation like roads and railways, and some services, various services, doctor, lawyers, and teachers. All this combined is called the simple economy. So these services like teacher services or doctor services or transportation or buying and selling, these are nothing but economic activities. The very important term is the economic activities. The economic activities are nothing but end of the day or end of the week or end of the month. Because of that activity, that person or that individual get the benefited from that activity. For example, so today I am teaching, end of the day or end of the week or end of the month, we get the some amount of these services is called the economic activities. So we have the in economics two types of activities. One is the economic activities, another one is the non-economic activities. What is the meaning of non-economic activities? So economic activities, we always expecting something from that activities is called the economic activities. Non-economic activities, we didn't expect anything from that activities. For example, because of our shape of love, morality, or some family shape, we are doing some activities. Best example for the non-economic activities is our mother. So always mother is working in a cooking, in a kitchen room, but she didn't expect. So we have never given some salary to her, so that is called the non-economic activity. Same, I am teaching here for the service, end of the day or end of the month I will give the salary, but the same teaching for my sister, I didn't expect from my sister, that is called the non-economic activity. So once you understand the what is the meaning of economic activities and non-economic activities, is clearly understand the simple economy is nothing but it's the combined of economic activities is called the a simple economy. So every nation is an underdeveloped nation or a developing nation or a developed nation, all are facing the scarcity of resources. Why we are facing the scarcity of resources? So we have the around 130 crore people in India. It's not a small amount, 130 crore of people in India, but those populations cannot match with the your less resources or the scarcity of resources. For example, we have the just 10 crore of resources, it is not equal to the 130 crore of
population. So that's where we have the huge number of population, but the resources are less in India. So we have the scarcity of resources. Because of that scarcity of resources, for example, every day we are seeing the long wait in front of the bank ATM or the ration shop or somewhere we are going. Always we are seeing the long queue in front of the many stores or ATM because we have the scarcity of resources, but demand will be the very high in the economy. That's where we are facing the scarcity of resources. Because of the scarcity of resources, the choice problem will be the arising in an economy. So one last question they will ask. In the 2019 question paper, they asked the question, due to the dash problem, the scarcity of resources will be arise. Because of the choice problem, we have the scarcity of resources. Scarcity of resources arise the problem of choice problem. Why the choice problem will be arise? Because one side we have the water, one side we have the trees, one side we have the some other resources, maybe bike or car. So automatically these all the resources automatically we have the one problem, that is the choice problem. So which one is very needed for me? Which one is very useful for you? So we'll obviously will be of that resources. Maybe it's a car, maybe it's a bike, or maybe it's a some other product. So because of the scarcity of resources, we have the choice problem in the economy. This choice problem, again, the scarcity of resources have competitive usages in nature. Again, one last question we will ask. The resources have dash usages in nature. Dash is nothing but competitive usages in nature. Why? The scarcity of resources have the competitive usages in nature because they have alternative usages. The word is very important. Alternative usage. Every scarcity of resources or every resource have the alternative usage. Because of this alternative usage, we have the competitive usages in nature. For example, the best example is now is the water. Water have the many purposes. We have the alternative uses of the water. Water is a drinking purpose also we are using, general purpose also we are using, some chemical production also we are using. So many purposes have the water have the alternative uses. Because of that alternative uses, the water or the some scarce resource have the competitive uses in nature. Two mass or one two expected mass are one is the scarcity of resources arise the dash problem and is the choice problem, and the scarcity of resources have the dash usages is nothing but competitive usages. So once you understand the what is the meaning of simple economy, so what is the meaning of scarcity of resources, why we are facing the scarcity of resources, and we have the choice problem also as well as the competitive usage also. So now it is very important to understand what are the central problems of an economy. What are the problems we are facing in an economy? So basically the central problem is scarcity of resources. Under that we have the main key problem. One is what to produce, in what quantities to produce. Second one is how to produce, and third one is for whom to produce these goods and services. So first try to understand what to produce. In a society or in an economy we have the many goods and services, but finally you have to choose at least one good to produce. But confused is what to produce, because we have some side of the consumer goods, clothes or food, whether we have to produce the some luxurious goods, whether I need to produce the basic education or a higher education, whether I produce the consumer goods or capital goods. So which way have to produce? So once you decided what to produce, the next question itself arises, what quantities do you have to produce? Based on the population, because in India we have the now is a Mudodar Jharkhand, maybe 5 lakh people are there. So based on the demand, so this question answer will be the based on demand, what people are demanding. For example, Mudodar Jharkhand people are demanding some Royal Enfield bike. So if you are producing a BMW car, that is a waste for your industry. So what people are demanding, based on the what people are demanding, the what to produce will be the solo. Then what quantity, based on the population, how many people are demanding that particular product. For example, the 10 people are producing the or 10 people are demanding the Royal Enfield. If you have produced a 1000 Royal Enfield, that is a waste for your industry. So always in economy, demand is always equal to the supply. Then one is the peak, then one is the economy under the equilibrium situation. If the demand is, if the supply is greater than the demand, we will face the excess supply in the economy. So always demand matched the
supply demand, the economy will be run very smoothly. So based on the demand and based on the what people are demanding and how much they are demanding, the what to produce as well as the what quantities to produce will be the solved. Next one is the how to produce these goods. We have the many ways to produce in the nation for the goods and services. Basically, we have the two options for the how to produce. First one is the labor oriented. First one is the labor oriented, and second one is the technology oriented. So also what is the capital oriented. So we have the two options here how to produce. First one is the labor oriented or technology oriented. It depends on producers whether to have the more labor or whether to have the more technology or more capital. So if we have the, for example, in a example for the India, we have the more man force. So obviously India will be using the more labor force because of the population. When comes to the Japan and some other developed nation, they use more technology oriented because they have the less manpower and they are more forward in the technology. That's why they use the technology oriented. Whatever is the labor oriented or a technology oriented, the final theme should be the. Now under the business study we already discussed that the main motto of the businessman is the maximizes profit and minimizes cost of production. Here also whether you are using the labor or whether you are using the technology, the final should be the cost of production should be less. Cost of production should be less. So then only the otherwise the many countries are using 50% of the labor or 50% of the technology or some other nation 100% of the technology or 100% of the labor. It depends on the production, it depends on the industry, whatever it will be. The final aim should be the cost of production should be the less in the economy. Then only the how to produce will be the solved. The third one is very important. For whom to this production will be the goods and services will be the produced. Whatever we are producing is the goods and services, the because finally we how to distribute those goods and services in an economy. So once we decided what to produce and what quantities, next we solve the how to produce and finally we how to distribute those goods and services in an economy. In a example for India, like India, we have the unequal distribution in India. The few people get the more benefit from their goods and services and few people get the less benefited. That's why we have three categories of people. First one is the poor. Second one is the moderate. And third one will be the rich. Under the whom to produce, we are three kinds of people. One is the poor, second one is the moderate, and third one is the rich people. For example, if you are producing BMW car, definitely you have to keep in your mind, I am producing those goods for the rich people. If you are producing the Maruti 800 or the Swift design, you have to keep in your mind those goods and services for the medium class people. And if you are producing two-wheeler, HF Deluxe or Hero Honda, some other two-wheelers, you have to keep in your mind and producing those goods and services for the poor people. So based on the what people are demanding and what income level they have, obviously the low income level will be the poor, high income level will be the rich people, and the medium level or the middle level of the income will be the moderate people. So you keep in your mind what you are producing. If you are producing the luxurious goods, definitely that will belong to the rich people. If you are producing the necessity goods, it belongs to the all three categories of people. For example, rice or wheat. The poor people also need rice, and moderate people also, as well as the rich people also need the rice. If you are comes to these some luxurious goods or some necessity goods, so which categories belongs to the, then only the whom to produce question will be the solved. So once you discuss the what is the meaning of simple economy and what are the problems of economy, and because of the scarcity of resources, we have the one very important theorem here, and theory here, that is the production possibility frontier. So what is the meaning of production possibility frontier? This completely depends on opportunity cost. It's very important, opportunity cost. Is also called economic cost. Economic cost. So my question is,
because of the scarcity of resources. We already know that when we are facing the scarcity of resources, because of the scarcity of resources, this theory of this theorem will be the derived production causality frontier. What is the meaning of production causality frontier? And what is the meaning of opportunity cost? So before going to the production causality frontier, you have to understand what is the meaning of production causality set. Production causality set, PPS. The production causality set is nothing but, because of the scarcity of resources, we have the choice problem also, and those scarcity of resources have the competitive usages, and production causality set is nothing but the all the collection of goods and services that can be produced. Once again, I have repeated, the all the combinations of or collection of goods and services that can be produced a given amount of technology and a given amount of resources is called the production causality set. And what are the assumptions of this law? There are the two assumptions. The first one is resources are fixed. It's very important. Resources are fixed. And technology should constant. Technology should constant. So these are two assumptions we have. First one is the resources are fixed and technology are should be the constant. That's why based on that assumption we have the two goods are here. In the economy we have the main goods and services, but we are taking only two goods here. One is a corn, one is a cotton. Even it can also represent a good one and good two also. No problem. So resources are fixed as well as the technology also fixed. That's why the definition will be going like this. The collection of all combinations of goods and services that can be produced, a given amount of resources and given amount of technology that can be produced. So once you understand the production causality set, you have to understand what is the meaning of production causality frontier. The production causality frontier is nothing but the combination of good one or corn and cotton. The combination of corn and cotton, a combination of two goods and good one or good two, that can be produced when the economy of the fully utilized or full resources. When we have the economy of the full of resources, that can be a combination of corn and cotton can be produced in the economy. That is called the production possibility frontier. How it works in an economy? So before understand this table, try to understand the meaning of opportunity cost. Try to understand, before going to this table, try to understand the meaning of opportunity cost. This is very important in economics. Without opportunity cost or without economic cost, there is no economics. The opportunity cost is nothing but, once if you are decided to produce something, if you are increased good one, you have to sacrifice good two. If you are increased good one, you have to sacrifice good two. Or if you are increasing corn, you have to sacrifice cotton in an economy. Or one more definition, next best available food is nothing but the opportunity cost. For example, try to understand this table now. There is the five combinations we have, A, B, C, D and E combinations, and two goods we have, one side is a corn, one side is a cotton. So two goods and five combinations. First one, how opportunity cost will be the work here. If you are decided you need a 0 unit of corn, you will get the 10 unit of the cotton in this section. It means the highest number will be the 10 units you will get. But next section you will decide that you have to increase, or you need to be increased 1 unit of the corn, you have to sacrifice some unit of the cotton in this section. Because of increasing 1 unit of corn, you have to sacrifice some unit of the cotton. Again, you are increasing some unit of the cotton, you have to sacrifice some unit of the cotton or good two. How it will be the works? For example, every stage you are increasing corn, and that's why you have to sacrifice some unit of the cotton here. And once you decided corn will be the 0, cotton will be the 10. So once you decided corn will be the 4, your cotton will be the 0. How to remember this table easily? For example, always good one will be the start from, or corn will be start from 0 and cotton will be end up with the 0. Keep in your mind, always corn will start from 0 and cotton will be the end up with the 0. And how it will be the done? 10 minus 1, 9, 10 minus 1, 9, then 9 minus 2, 7, 10 minus 1, 9, 9 minus 2, 7, 7 minus 3,
4, 4 minus 4 equal to 0. You can easily derive. Just write down 0, 1, 2, 3, 4. Just write 10. 10 minus 1, 9. 9 minus 2, 7. 7 minus 3, 4. 4 minus 4 equal to 0. You can easily remember this table in this way. Because of the opportunity cost, once you decided to increase your chord, you have to sacrifice some unit of the cotton in this section. The same table represented in the diagram. So this is the diagram. OX axis will be showing the quantities of the cord and OY axis will be showing the quantities of the cotton. So there is the 5 combination. First combination will be the 0, 10. Second combination will be the 1, 9. And third combination will be the 2, 7. And next one is the 3, 4. Last one will be the 0, 4. So one side will be the quantity of the cord and one side will be the cotton quantities. So this is the table. So this curve will be the represented as a PPC. PPC is nothing but production possibility curve. Under the production possibility frontier, we are discussing production possibility curve. The always production possibility curve is a concave shape. This is very important in economics. We have the two types of curve in economics. One is the concave shape, one is the convex shape. Concave shape is nothing but it will be like this. One side we have the, when we are discussing the indifference curve analysis, we have the one type of curve that is called the convex. It is the convex. But this is the concave shape. Concave shape means is nothing but the production possibility curve. We have the concave shape. When we discuss the sum of demand or some other indifference curve analysis, we have the convex shape. Economics, we have the two types of curve. One is the concave curve, one is the convex curve. So this is the meaning of production possibility frontier. Production possibility frontier. Under that we are discussing production possibility set. After that we have discussed opportunity cost and how to remember the table is easily good one as a good two. And the same table represented in the diagram. Little bit explain what is OX as well as the OY and how you derive the table. Little bit explain the and finally we have to little bit explain how opportunity cost will be working in this. So next class we also discuss that. So what is the meaning of microeconomics also, macroeconomics also, and what is the difference between the micro and macroeconomics? And we have basically two types of economies. One is a central planned economy, one is a market economy. Also we have difference between the positive economy as well as the normative economy. So once again, now we have to look at the PTK. So, PTK is not going to be able to look at the PTK. This PTK is not going to be able to look at the PTK. So, NCERT Prakara, now Arthashastra, the textbook, and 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 ಮೊದಲನೇ ಭಾಗವನ್ನು ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರೆದ್ರೆ ಎರಡನೇ ಭಾಗವನ್ನು ನಾವು ಸಮಗ್ರ ಅರ್ಥಶಾಸ್ತ್ರ ಅಂತ ಕರೀತಾ ಇದ್ದೀವಿ. ಈ ಸೂಕ್ಷ್ಮ ಅರ್ಥಶಾಸ್ತ್ರದ ಅಡಿಯಲ್ಲಿ ನಮಗೆ ಎರಡು ರೀತಿಯಾಗಿ ಬರ್ತಾವೆ. ಮೊದಲಾಗಿ ನಮಗೆ ಈ ಒಂದು ಸೂಕ್ಷ್ಮ ಶಾಸ್ತ್ರದ ಅರ್ಥದಡಿಯಲ್ಲಿ ಆರು ಅಧ್ಯಾಯಗಳನ್ನು ನಾವು ಅಧ್ಯಯನ ಮಾಡ್ತಿದ್ವಿ. ಅದರಲ್ಲಿ ಮೊದಲನೇ ಅಧ್ಯಾಯದಾಗಿ ಒಂದು ಸರಳ ಆರ್ಥಿಕತೆ, ಮೊದಲನೇದಾಗಿ ಒಂದು ಸರಳ ಆರ್ಥಿಕತೆ. ಸೊ ಪಿಟಿಕೆ ಅಧ್ಯಯನದ ಕೆಳಗಡೆ ಮೊತ್ತ ಮೊದಲನೇದಾಗಿ ನಾವು ಓದಿದ್ರೆ ಏನು ಹೋಗ್ತಾ ಇದೆ, ಒಂದು ಸರಳ ಆರ್ಥಿಕತೆ. ಈ ಒಂದು ಸರಳ ಆರ್ಥಿಕತೆಯನ್ನು ಅರ್ಥ ಮಾಡಿಕೊಳ್ಳುವ ಮುನ್ನ ಮೊಟ್ಟ ಮೊದಲವಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು ಸೂಕ್ಷ್ಮ ಆರ್ಥಿಕತೆ ಅಂತಂದ್ರೆ ಏನು. ಮುಖ್ಯವಾಗಿ ನೀವು ಮೊದಲನೇದಾಗಿ ಅರ್ಥ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಏನಂತಂದ್ರೆ, ಒಂದು ಸರಳ ಆರ್ಥಿಕತೆಯನ್ನು ತಿಳಿಯುವ ಮುಂಚೆ ಸೂಕ್ಷ್ಮ ಆರ್ಥಿಕತೆ ಮತ್ತು ಸಮಗ್ರ ಆರ್ಥಿಕತೆ ಅಂತಂದ್ರೆ ಏನು. ಸೂಕ್ಷ್ಮ ಆರ್ಥಿಕತೆ ಅಂದ್ರೆ ಬೇರೆ ಏನು ಅಲ್ಲ, ಇಲ್ಲಿ ವೈಯಕ್ತಿಕ ಅನ್ನೋ ಒಂದು ವರ್ಡ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಂಡಿವಿಜುವಲ್ ಅಂತ ಕರಿತೀವಿ ಅದಕ್ಕೆ ಎಕನಾಮಿಕ್ಸ್ ಅಲ್ಲಿ. ನಾವು ಇಂಗ್ಲಿಷ್ ಅಲ್ಲಿ ವೈಯಕ್ತಿಕ ಅಂತಂದ್ರೆ ಒಬ್ಬ ವ್ಯಕ್ತಿಯಾಗಿರಬಹುದು ಅಥವಾ ಒಂದು ಇಂಡಸ್ಟ್ರಿ ಆಗಿರಬಹುದು ಅಥವಾ ಒಂದು ಕೈಗಾರಿಕೆ ಆಗಿರಬಹುದು. ಆದ್ರೆ ಪರ್ಟಿಕ್ಯುಲರ್ ಆಗಿ ಒಬ್ಬ ವ್ಯಕ್ತಿಯ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಅಥವಾ ಒಂದು ಕೈಗಾರಿಕೆಯ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಅಥವಾ ಒಂದು ಘಟಕದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾವೇನು ಕರೀತಾ ಇದೀವಿ, ಸೂಕ್ಷ್ಮ ಆರ್ಥಿಕತೆ ಅಂತ ಕರೀತಾ ಇದೀವಿ. ಫಾರ್ ಎಕ್ಸಾಂಪಲ್, ಒಂದು ತರಗತಿಯಲ್ಲಿ 60 ಜನ ಮಕ್ಕಳಿದ್ದಾಗ ಆ 60 ಜನ ಮಕ್ಕಳ ಬಗ್ಗೆ ನಾನು ಅಧ್ಯಯನ ಮಾಡಿದ್ರೆ, 60 ಮಕ್ಕಳ ವರ್ತನೆಯ ಬಗ್ಗೆ ನಾನು ಅಧ್ಯಯನ ಮಾಡಿದ್ರೆ ಅದು ಸಮಗ್ರ ಅರ್ಥಶಾಸ್ತ್ರ ಆಗುತ್ತದೆ. ಆ 60 ಮಕ್ಕಳಲ್ಲಿ ಕೇವಲ ಒಂದು ಅಥವಾ ಎರಡು ಮಕ್ಕಳನ್ನು ತೆಗೆದುಕೊಂಡು ಆ ಮಕ್ಕಳ ವರ್ತನೆಯ ಬಗ್ಗೆ ನಾನು ಏನಾದರೂ ಅಧ್ಯಯನ ಮಾಡಿದ್ರೆ ಅದು ಯಾವುದಕ್ಕೆ ಸಂಬಂಧಪಡುತ್ತದೆ, ಸೂಕ್ಷ್ಮ ಆರ್ಥಿಕತೆಗೆ ಸಂಬಂಧಪಡುತ್ತದೆ. ಫಾರ್ ಎಕ್ಸಾಂಪಲ್, ನಮಗೆ ಆರ್ಥಿಕತೆಯಲ್ಲಿ ಕೈಗಾರಿಕಾ ವಲಯ ಇದೆ, ಆಮೇಲೆ ಕೃಷಿ ವಲಯ ಇದೆ, ಅದೇ ತರ ಸೇವಾ ವಲಯ ಇದೆ. ಈ ಮೂರು ವಲಯಗಳನ್ನು ನಾನು
ಉದ್ದೇಶಿಸಿದರೆ ಅಧ್ಯಯನ ಮಾಡಿದರೆ ಅದು ಸಮಗ್ರ ಅರ್ಥಶಾಸ್ತ್ರ ಆಗುತ್ತದೆ. ಈ ಮೂರು ವಲಯಗಳಲ್ಲಿ ಯಾವುದಾದ್ರೂ ಒಂದು ವಲಯವನ್ನು ನಾನು ಅಧ್ಯಯನ ಮಾಡಿದರೆ ಅದು ಕೈಗಾರಿಕೆ ಆಗಿರಬಹುದು, ಕೃಷಿನೇ ಆಗಿರಬಹುದು, ಅಥವಾ ಸೇವಾ ವಲಯನೇ ಆಗಿರಬಹುದು, ಯಾವುದಾದ್ರೂ ಒಂದು ವಲಯದ ಬಗ್ಗೆ ನಾನು ಅಧ್ಯಯನ ಮಾಡಿದರೆ ಅದು ಯಾವ ಆರ್ಥಿಕತೆ ಆಗುತ್ತದೆ? ಸೂಕ್ಷ್ಮ ಆರ್ಥಿಕತೆ ಆಗುತ್ತದೆ. ಒಂದ್ಸರಿ ನಾವು ಸೂಕ್ಷ್ಮ ಆರ್ಥಿಕತೆಯ ಬಗ್ಗೆಯನ್ನು ಅಧ್ಯಯನ ಮಾಡಿದ ನಂತರ ಒಂದು ಸರಳ ಆರ್ಥಿಕತೆ ಅಂತಂದ್ರೆ ಎಷ್ಟೋ ಸಾರಿ ಎಲ್ಲರೂ ಕೇಳ್ತಾರೆ ಆರ್ಥಿಕತೆ ಅಂತಂದ್ರೆ ಏನು, ಎಕನಾಮಿಕ್ಸ್ ಅಂತಂದ್ರೆ ಏನು ಅಂತ ಕೇಳಿದಾಗ ಪ್ರತಿಯೊಬ್ಬರು ಹೇಳ್ತಾರೆ ಆರ್ಥಿಕ ಚಟುವಟಿಕೆಗಳಿಂದ ಆರ್ಥಿಕತೆಯನ್ನು ನಾವೇನಂತ ಕರೀತಾ ಇದ್ದೀವಿ, ಆರ್ಥಿಕತೆ ಅಂತ ಕರೀತಾ ಇದ್ದೀವಿ. ಹಾಗಿದ್ರೆ ಆ ಆರ್ಥಿಕ ಚಟುವಟಿಕೆಗಳಂತಂದ್ರೆ ಏನು, ಯಾವುದಕ್ಕೆ ನಾವು ಆರ್ಥಿಕ ಚಟುವಟಿಕೆಗಳಂತ ಕರೀತಾ ಇದ್ದೀವಿ? ಸೊ ನಿಮ್ಮ ಎನ್ಸಿಇಆರ್ಟಿ ಟೆಕ್ಸ್ಟ್ ಬುಕ್ ಪ್ರಕಾರ ನಾವು ಈ ಒಂದು ವ್ಯಾಖ್ಯಾನವನ್ನು ಹೇಳಿದ್ದಾರೆ, ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ತಮ್ಮ ದೈನಂದಿನ ಜೀವನದಲ್ಲಿ ಜನರಿಗೆ ತಮ್ಮ ದೈನಂದಿನ ಜೀವನದಲ್ಲಿ ಅನೇಕ ಸರಕು ಮತ್ತು ಸೇವೆಗಳ ಅಗತ್ಯತೆ ಇದೆ. ಅದು ಆಹಾರ ಆಗಿರಬಹುದು, ಬಟ್ಟೆ ಆಗಿರಬಹುದು, ವಸತಿ ಆಗಿರಬಹುದು, ಅಥವಾ ಇನ್ನಿತರ ಕೆಲವು ಸೇವೆಗಳಾದಂತಹ ಟ್ರಾನ್ಸ್ಪೋರ್ಟೇಷನ್, ಫಾರ್ ಎಕ್ಸಾಂಪಲ್ ಸಾರಿಗೆ ಅಂತ ಆಗಿರಬಹುದು, ಅಥವಾ ಟೀಚರ್ ಸರ್ವಿಸ್ ಆಗಿರಬಹುದು, ಲಾಯರ್ ಆಗಿರಬಹುದು, ಈ ರೀತಿಯ ಅನೇಕ ಸೇವೆಗಳ ಲಭ್ಯತೆ, ಅನೇಕ ವಸ್ತುಗಳ ಲಭ್ಯತೆ ಅವರಿಗೆ ಬೇಕಾಗುತ್ತದೆ. ಈ ಎಲ್ಲವುಗಳನ್ನು ಸೇರಿದಾಗ ಬರುವಂತಹ ಆರ್ಥಿಕತೆ ಏನಿದೆಯಲ್ಲ ಅದನ್ನ ನಾವೇನಂತ ಕರೀತಾ ಇದ್ದೀವಿ, ಒಂದು ಸರಳ ಆರ್ಥಿಕತೆ. ಇದರಲ್ಲಿ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಆರ್ಥಿಕ ಚಟುವಟಿಕೆಗಳಂತಂದ್ರೆ ಏನು, ಆರ್ಥಿಕ ಚಟುವಟಿಕೆಗಳಂತಂದ್ರೆ ಏನು. ಯಾಕಂದ್ರೆ ಆರ್ಥಿಕ ಚಟುವಟಿಕೆಗಳನ್ನುವಂತಹ ಆರ್ಥಿಕತೆಯನ್ನೇ ಒಂದು ಸರಳ ಆರ್ಥಿಕತೆ ಅಂತ ಕರೀತಾ ಇದ್ದೀವಿ ಅಂತಂದಾಗ ಈ ಆರ್ಥಿಕ ಚಟುವಟಿಕೆ ಅಂದ್ರೆ ಬೇರೆ ಏನಲ್ಲ, ಯಾವ ಒಂದು ಚಟುವಟಿಕೆಯಿಂದ ಆ ಒಬ್ಬ ವ್ಯಕ್ತಿಗೆ ಅಥವಾ ಆ ಒಂದು ಕೈಗಾರಿಕೆಗೆ ಪ್ರತಿಫಲ ಸಿಗುತ್ತದೆಯೋ ಅದನ್ನೇ ನಾನು ಆರ್ಥಿಕ ಚಟುವಟಿಕೆ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಬ್ಬ ಲೇಬರ್ ಅಥವಾ ಯಾವುದೋ ಒಬ್ಬ ಕಾರ್ಮಿಕ ಹೋಟೆಲ್ ಅಲ್ಲಿ ದುಡಿತಾ ಇದಾರಂತಂದ್ರೆ ಎಂಡ್ ಆಫ್ ದಿ ವೀಕ್, ಆ ದಿನದ ಕೊನೆಯಲ್ಲಿ ಆಗಿರಬಹುದು, ಆ ವಾರದ ಕೊನೆಯಲ್ಲಿ ಆಗಿರಬಹುದು, ಅಥವಾ ಒಂದು ತಿಂಗಳ ಕೊನೆಯಲ್ಲಿ ಅವನಿಗೆ ಏನ್ ಸಿಗ್ತಾ ಇದೆ, ಒಂದು ಸ್ವಲ್ಪ ಪ್ರಮಾಣದ ಹಣ ಒಂದು ಸಿಗ್ತಾ ಇದೆ. ಅದಕ್ಕೆ ನಾವು ಕೂಲಿ ಅಂತ ನಾವು ಕರೀಬಹುದು, ಅಥವಾ ಅದನ್ನ ನಾವೇನು ಕರೀಬಹುದು, ಸ್ಯಾಲರಿ ಅಂತ ನಾವು ಕೂಡ ಕರೀಬಹುದು. ಅದೇ ತರ ಇವಾಗ ನಾನು ಟೀಚ್ ಮಾಡ್ತಾ ಇದ್ದೀನಿ, ಈ ಟೀಚ್ ಮಾಡೋ ಒಂದು ಸೇವೆಗೋಸ್ಕರ ನನಗೆ ತಿಂಗಳ ಕೊನೆಯಲ್ಲಿ ಆಗಿರ್ಬೋದು ಅಥವಾ ವಾರದ ಕೊನೆಯಲ್ಲಿ ಏನ್ ಸಿಗ್ತಾ ಇದೆ, ಸ್ವಲ್ಪ ಪ್ರಮಾಣದ ಪ್ರತಿಫಲ ಸಿಗ್ತಾ ಇದೆ. ಅದ ಹಣದ ರೂಪದಲ್ಲಿ ಆಗಿರ್ಬೋದು ಅಥವಾ ಇನ್ಯಾವುದೋ ರೂಪದಲ್ಲಿ ಆಗಿರ್ಬೋದು, ಅದಕ್ಕೆ ಏನಂತ ಕರೀತಾ ಇದ್ದೀವಿ ನಾವು, ಆರ್ಥಿಕ ಚಟುವಟಿಕೆ ಅಂತ ಕರಿತೀವಿ. ಅಂದ್ರೆ ಆರ್ಥಿಕ ಚಟುವಟಿಕೆ ಅಂತಂದ್ರೆ ಅದರಿಂದ ನಾವು ಏನನ್ನಾದ್ರೂ ಕೂಡ ಏನ್ ಮಾಡ್ತಾ ಇರ್ತೀವಿ, ಯಾವಾಗ್ಲೂ ಅಪೇಕ್ಷೆ ಮಾಡ್ತಾ ಇರ್ತೀವಿ, ಅದಕ್ಕೆ ನಾವೇನು ಮಾಡ್ತೀವಿ ಆರ್ಥಿಕ ಚಟುವಟಿಕೆ ಅಂತ ಕರೀತಾ ಇದ್ದೀವಿ. ಆರ್ಥಿಕತೆಯಲ್ಲಿ ಇನ್ನೊಂದು ಚಟುವಟಿಕೆ ಬರುತ್ತೆ, ಆರ್ಥಿಕ ವಲ್ಲದ ಚಟುವಟಿಕೆಗಳು. ಹಾಗಿದ್ರೆ ಆರ್ಥಿಕ ವಲ್ಲದ ಚಟುವಟಿಕೆಗಳು ಅಂತಂದ್ರೆ ಏನು, ಆರ್ಥಿಕ ವಲ್ಲದ ಚಟುವಟಿಕೆಗಳು. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆರ್ಥಿಕ ಚಟುವಟಿಕೆ ಅಂದ್ರೆ ಆರ್ಥಿಕ ಚಟುವಟಿಕೆ ಅಂತಂದ್ರೆ ಅದರಿಂದ ನಾವು ಏನಾದ್ರೂ ಪ್ರತಿಫಲವನ್ನ ಅಪೇಕ್ಷೆ ಮಾಡುವಂತದ್ದು. ಆರ್ಥಿಕ ವಲ್ಲದ ಚಟುವಟಿಕೆ ಅಲ್ಲಂತಂದ್ರೆ ಕೇವಲ ಕರುಣೆ, ಪ್ರೀತಿ, ಮಮತೆಗೋಸ್ಕರ ಮಾಡುವಂತ ಕೆಲಸಗಳನ್ನ ಏನಂತ ಕರೀತಾ ಇದ್ದೀನಿ ನಾನು, ಆರ್ಥಿಕ ವಲ್ಲದ ಚಟುವಟಿಕೆ ಅಂತ ಕರೀತಾ ಇದ್ದೀನಿ. ಬೆಸ್ಟ್ ಎಕ್ಸಾಂಪಲ್ ಫಾರ್ ಆರ್ಥಿಕ ವಲ್ಲದ ಚಟುವಟಿಕೆಗಳು ಯಾವ್ದಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿರುವಂತ ಅಮ್ಮ. ಪ್ರತಿದಿನ ನಮ್ಗೆ ಅಡುಗೆ ಮಾಡಿ ಹಾಕ್ತಾ ಇದ್ದಾರೆ, ನಮ್ಮ ಬಟ್ಟೆಗಳನ್ನ ವಾಶ್ ಮಾಡ್ತಾ ಇದ್ದಾರೆ, ಅನೇಕ ಮನೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಂತ ಹೇಳಿ ಪ್ರತಿ ಊಟಕ್ಕೂ ಅವರು ನಮ್ಮಿಂದ ದುಡಿಸ್ಕೊಳ್ತಾ ಇಲ್ಲ, ಅದು ದಿನ ಆಗಿರ್ಬೋದು, ನಾವೇನಾದ್ರೂ ಕೂಲಿ ಕೊಡ್ತಾ ಇದ್ದೀವೋ ಕೊಡ್ತಾ ಇಲ್ಲ ಅವಳಿಗೆ. ಸೊ ಕೇವಲ ನಮ್ಮಲ್ಲಿ ಇರುವಂತ ನಮ್ಮ ಮೇಲಿರುವಂತ ಪ್ರೀತಿಗೋಸ್ಕರ, ಧೋರಣೆಗೋಸ್ಕರ ಮತ್ತು ಮಮತೆಗೋಸ್ಕರ ಏನ್ ಮಾಡ್ತಾ ಇದ್ದಾರೆ ಅವರು, ಕೆಲವು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಏನಂತ ಕರೀತಾ ಇದ್ದೀವಿ ನಾವು, ಆರ್ಥಿಕ ವಲ್ಲದ ಕೆಲಸಗಳಂತ ಕರೀತಾ ಇದ್ದೀವಿ. ಅವರು ಕೂಡ ನಾವು ಕೂಡ ಕೆಲಸ ಮಾಡ್ತಾ ಇದೀವಿ, ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ನಾವು ಮಾಡ್ತಿರೋ ಕೆಲಸ ಏನ್ ಮಾಡ್ತಾ ಇದೀವಿ, ಏನನ್ನಾದ್ರೂ ಅಪೇಕ್ಷೆ ಪಡ್ತಾ ಇದೀವಿ, ಅದನ್ನ ಪಡ್ಕೋತಾ ಇದೀವಿ, ಬಟ್ ಏನು ಅಪೇಕ್ಷೆ ಇಲ್ಲದೇ ಕೇವಲ ಮಮತೆ ಪ್ರೀತಿಗೋಸ್ಕರ ಒಂದು ಕೆಲಸ ಮಾಡ್ತಾ ಇದ್ರೆ ಅದನ್ನ ನಾವು ಆರ್ಥಿಕ ವಲ್ಲದ ಕೆಲಸಗಳಂತ ಕರೀತಾ ಇದೀವಿ. ಹಾಗೆ ಹೇಳಿದ್ರೆ ನಾನು ಈ ಟೀಚಿಂಗ್ ಮಾಡೋದ್ರಿಂದ, ಈ ಸೇವನೆ ಮಾಡೋದ್ರಿಂದ ಎಂಡ್ ಆಫ್ ದಿ ಮಂತ್ ಅಥವಾ ಈ ತಿಂಗಳ ಕೊನೆಯಲ್ಲಿ ನಮಗೆ ಏನ್ ಸಿಗ್ತಾ ಇದೆ, ಸ್ಯಾಲರಿ ಸಿಗ್ತಾ ಇದೆ ಅಂತ ಹೇಳಿದ್ರೆ, ಬಟ್ ಇದೇ ಟೀಚಿಂಗ್ ಅನ್ನ ಅಥವಾ ಇದೇ ಒಂದು ಸೇವೆಯನ್ನ ನಮ್ಮ ಮನೆಯಲ್ಲಿರುವ ಅಣ್ಣನಿಗೋ ಅಕ್ಕನಿಗೋ ಅಥವಾ ತಂಗಿಗೆ ನಾನು ಕೊಟ್ರೆ ಅವರಿಂದ ಏನನ್ನು ಕೂಡ ನಾನು ಅಪೇಕ್ಷೆ ಮಾಡೋದಿಲ್ಲ, ಆಗದೆ ಏನಾಗುತ್ತೆ, ಆರ್ಥಿಕ ವಲ್ಲದ ಚಟುವಟಿಕೆ ಆಗುತ್ತೆ. ಒಂದ್ಸಲ ನಾವು ಒಂದು ಸರಳ ಆರ್ಥಿಕತೆಯನ್ನ ತಿಳ್ಕೊಂಡ ಮೇಲೆ ಎರಡನೇದಾಗಿ ತಿಳ್ಕೊಬೇಕಾಗಿದ್ದು ಆರ್ಥಿಕತೆಯಲ್ಲಿ ನಮ್ಗೆ ಏನಿದಾವ್ ಅಂತಂದ್ರೆ ಕೊರತೆಯಲ್ಲಿರುವ ಸಂಪನ್ಮೂಲಗಳೆಂಬ ಒಂದು ಸಮಸ್ಯೆಯನ್ನು ನಾವು ನೋಡ್ತಾ ಇದ್ದೀವಿ. ಕೊರತೆಯಲ್ಲಿರುವ ಸಂಪನ್ಮೂಲ, ಯಾಕೆ ಸಂಪನ್ಮೂಲಗಳು ಕೊರತೆಯಲ್ಲಿದ್ದಾವೆ, ಯಾಕೆ ಅದು ನಮ್ಗೆ ಬೇಕಾದಷ್ಟು ಸಿಗ್ತಾ ಇಲ್ಲ, ಬೇಕಾದಷ್ಟು ನೀರು ನಮ್ಗೆ ಯಾಕೆ ಲಭ್ಯತೆ ಇಲ್ಲ, ಬೇಕಾದಷ್ಟು ಯಾಕೆ ಗಿಡ ಮರಗಳು ನಮಗೆ ಸಿಗ್ತಾ ಇಲ್ಲ, ಬೇಕಾದಷ್ಟು ಸಂಪನ್ಮೂಲಗಳು ನಮ್ಗೆ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ, ನಮ್ಮ ದೇಶದಲ್ಲಿರುವಂತಹ ಜನಸಂಖ್ಯೆ ಎಷ್ಟಿದೆ ಇವತ್ತಿಗೆ 130 ಕೋಟಿ ಇದೆ. ಆ 130 ಕೋಟಿ ಜನಸಂಖ್ಯೆಗೆ ನಮ್ಮಲ್ಲಿರುವಂತಹ ಸಂಪನ್ಮೂಲಗಳು ಏನಾಗ್ತಾ ಇಲ್ಲ, ಮ್ಯಾಚ್ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿರುವಂತಹ ಸಂಪನ್ಮೂಲಗಳು ಒಂದು 10 ಕೋಟಿ ಇದ್ರೆ ಜನಸಂಖ್ಯೆ ಎಷ್ಟಿದೆ, 130 ಕೋಟಿ ಇದೆ. ಆ 10 ಕೋಟಿ ಸಂಪನ್ಮೂಲಗಳು 130 ಕೋಟಿ ಬೇಡಿಕೆಗೆ ಏನಾಗ್ತಾ ಇಲ್ಲ, ಅದು ಮ್ಯಾಚ್ ಆಗ್ತಾ ಇಲ್ಲ, ಅಥವಾ ಹೊಂದಾಣಿಕೆ ಆಗ್ತಿಲ್ಲ. ಹಾಗಾಗಿ ನಾವು ಏನನ್ನ ಮಾಡ್ತಾ ಇದೀವಿ, ಕೊರತೆಯಲ್ಲಿರುವ ಸಂಪನ್ಮೂಲಗಳ ಬಗ್ಗೆ ಅಧ್ಯಯನ ಮಾಡಲೇಬೇಕಾಗುತ್ತೆ. ಆ ಆರ್ಥಿಕತೆಯಲ್ಲಿ ಯಾವಾಗಲೂ ಕೂಡ ನಾವು ಸಂಪನ್ಮೂಲಗಳನ್ನ ಕೊರತೆಯಲ್ಲೇ ನೋಡ್ತಾ ಇದೀವಿ. ಹಾಗಾಗಿ ನಾವು ದಿನನಿತ್ಯ ಜೀವನದಲ್ಲಿ ನೋಡ್ತಾ ಇದೀವಿ, ATM ಮುಂದೆ ಇರುವಂತಹ ಲಾಂಕ್ಯೂ ಆಗಿರ್ಬಹುದು, ಅಥವಾ ಉದ್ದನೆಯ ಸಾಲ ಆಗಿರ್ಬಹುದು, ರೇಷನ್
ಶಾಪಿಂಗ್ ಕಡೆ ಇರುವಂತಹ ಉದ್ಯಮ ಸ್ಥಾನ ಯಾಕೆ ಇಷ್ಟೆಲ್ಲ ಉದ್ಯಮ ಸ್ಥಾನಕ್ಕೆ ಅಂತಂದ್ರೆ ನಮ್ಮ ಡಿಮ್ಯಾಂಡ್ಗಳು ಜಾಸ್ತಿ ಇದಾವೆ, ನಮ್ಮ ಬೇಡಿಕೆಗಳು ಜಾಸ್ತಿ ಇದಾವೆ, ಬಟ್ ಆ ಬೇಡಿಕೆಗೆ ಅನುಗುಣವಾಗಿ ಏನಿಲ್ಲ, ನಮ್ಮಲ್ಲಿರುವಂತಹ ಸಂಪನ್ಮೂಲಗಳು ಕಡಿಮೆ ಆಗಿದ್ದಾವೆ. ಹಾಗಾಗಿ ಈ ಕೊರತೆಯಲ್ಲಿರುವ ಸಂಪನ್ಮೂಲಗಳ ಕಾರಣದಿಂದಾಗಿ ನಾವೇನ್ ಮಾಡ್ತಾ ಇದೀವಿ, ಆಯ್ಕೆ ಎಂಬ ಸಮಸ್ಯೆಯನ್ನು ಉಂಟಾಗ್ತಾ ಇದೀವಿ. ಇದು ಒಂದು ಮಾರ್ಕ್ಸ್ನ ಒಂದು ಅಂಕದ ಪ್ರಶ್ನೆಗೆ ಕೇಳ್ತಾ ಇರ್ತಾರೆ, ಯಾವ ಕಾರಣದಿಂದ ಆಯ್ಕೆ ಎಂಬ ಸಮಸ್ಯೆ ಬರ್ತಾ ಇದೆ ಅಂತಂದ್ರೆ, ಕೊರತೆಯಲ್ಲಿರುವ ಸಂಪನ್ಮೂಲಗಳು ಡ್ಯಾಶ್ ಸಮಸ್ಯೆಯನ್ನು ಉಂಟಾಗುತ್ತದೆ ಅಂತ ಹೇಳಿ 2019ರಲ್ಲಿ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಕೊರತೆಯಲ್ಲಿರುವ ಸಂಪನ್ಮೂಲಗಳು ಡ್ಯಾಶ್ ಸಮಸ್ಯೆಯನ್ನು ಉಂಟಾಗುತ್ತದೆ. ಯಾವ ಸಮಸ್ಯೆ ಉಂಟಾಗ್ತಾ ಇದೆ? ಅದು ಆಯ್ಕೆ ಎಂಬ ಸಮಸ್ಯೆಯನ್ನ ಉಂಟಾಗ್ತದೆ. ಯಾಕೆ ಆಯ್ಕೆ ಎಂಬ ಸಮಸ್ಯೆ ಉಂಟಾಗಿದೆ ಅಂತಂದ್ರೆ, ನಮಗೆ ಅನೇಕ ರೀತಿಯ ಸಂಪನ್ಮೂಲಗಳು ಇದ್ದಾವೆ. ಒಂದ್ ಸೈಡ್ ನೀರು, ಇವಾಗ ಒಂದ್ ಸೈಡ್ ನೀರನ್ನ ಇಟ್ಟೆ, ಇನ್ನೊಂದ್ ಸೈಡ್ ಬಂಗಾರವನ್ನು ಇಟ್ಟೆ, ಇನ್ನೊಂದ್ ಸೈಡ್ ಬೈಕ್ ಅನ್ನ ಇಟ್ಟೆ ಅಂತಂದಾಗ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಯಾವ್ದನ್ನ ನಾನು ತಗೊಳ್ಬೇಕು, ಯಾವ್ದನ್ನ ಉಪಯೋಗಿಸಬೇಕು ಅಂತಂದಾಗ ಇಲ್ಲಿ ಉಳ್ಕೊಳ್ಳುವಂತ ಒಂದು ಸಮಸ್ಯೆ ಯಾವ್ದಪ್ಪ ಅಂತಂದ್ರೆ, ಆಯ್ಕೆ ಎಂಬ ಸಮಸ್ಯೆ ಉಳ್ಕೊಳ್ಳುತ್ತೆ. ಯಾಕಂತಂದ್ರೆ ಮೂರು ಕೂಡ ಅಗತ್ಯವಾಗಿ ಬೇಕಾಗಿರುವಂತದ್ದೇ, ಬಟ್ ಅದರಲ್ಲೂ ಕೂಡ ನಿಮಗೆ ಅಗತ್ಯವಾಗಿ ಬೇಕಾಗಿರುವಂತ ವಸ್ತು ಯಾವುದು, ಅಗತ್ಯವಾಗಿ ಬೇಕಾಗಿರುವಂತ ಸರಕು ಯಾವುದು ಅನ್ನೋದನ್ನ ನೋಡಿ ಏನ್ ಮಾಡಬೇಕಾಗುತ್ತೆ, ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಈ ಕೊರತೆಯಲ್ಲಿನ ಸಂಪನ್ಮೂಲಗಳು ಮತ್ತೆಯಂತರವಾಗಿ ಈ ಒಂದು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿರುತ್ತಾರೆ. ಇದನ್ನು ಕೂಡ ಒಂದು ಅಂಕದ ಪ್ರಶ್ನೆಗೆ ಕೇಳುವಂತ ಸಂದರ್ಭ ಜಾಸ್ತಿ ಇರುತ್ತದೆ. 2020ರಲ್ಲಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಒಂದು, ಕೊರತೆಯಲ್ಲಿರುವ ಸಂಪನ್ಮೂಲಗಳು ಆಯ್ಕೆ ಎಂಬ ಸಮಸ್ಯೆಯನ್ನು ಉಂಟಾಗಿದೆ. ಇನ್ನೊಂದು ಸೈಡು, ಕೊರತೆಯಲ್ಲಿರುವ ಸಂಪನ್ಮೂಲಗಳು ಯಾವ ಬಳಕೆಯನ್ನು ಹೊಂದಿದ್ದೀರಿ ಅಂತಂದ್ರೆ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದ್ದೀವಿ. ಯಾವ ರೀತಿಯ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದ್ದೀರಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ದೇ ತಗೊಳ್ಳೋದಾದ್ರೆ 10 ಜನ ವಿದ್ಯಾರ್ಥಿಗಳಿದ್ದೀರಾ, 10 ಜನ ವಿದ್ಯಾರ್ಥಿಗಳಿದ್ದರೆ ಎಲ್ಲರಿಗೂ ಕೂಡ ತುಂಬಾ ಹಸಿವಾಗಿದೆ. ಆ ಸಂದರ್ಭದಲ್ಲಿ ನನ್ನ ಕೈಯಲ್ಲಿ ಒಂದೇನಾದ್ರೂ ಬಾಳೆಹಣ್ಣು ಅಥವಾ ಒಂದು ಸೇಬು ಹಣ್ಣು ಇತ್ತು ಅಂತಂದ್ರೆ, ಅವಾಗ ನನಗೆ ಯಾರಿಗೆ ಬೇಕು ಅಂತ ಕೇಳಿದಾಗ ಪ್ರತಿಯೊಬ್ಬರು ಕೂಡ ಕೈ ಎತ್ತೀರ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್, ಇವಾಗ 10 ಜನ ಇದ್ದೀರಾ, ಇರುವಂತ ಸಂಪನ್ಮೂಲ ಎಷ್ಟಿದೆ, ಒಂದೇ ಇದೆ, ಅದು ಬಾಳೆಹಣ್ಣಿದೆ. ಸೊ ಪ್ರತಿಯೊಬ್ಬರು ಕೂಡ ಕೈ ಎತ್ತಿದಾಗ ನಮಗೆ ಸಿಗುವಂತದ್ದು ಏನು, ಸ್ಕೇರ್ಸಿಟಿ ಆಫ್ ರಿಸೋರ್ಸಸ್, ಅಂದ್ರೆ ಸಂಪನ್ಮೂಲ ಏನಿದೆ ಕೊರತೆಯಲ್ಲಿದೆ, ಬಟ್ ಬೇಡಿಕೆ ಏನಾಗಿದೆ ತುಂಬಾನೇ ಇದೆ. ಸೊ ಹಾಗಾಗಿ ಆ ಒಂದು ಕೊರತೆಯ ಸಂಪನ್ಮೂಲಗಳು ಯಾವ ಬಳಕೆ ಹೊಂದಿದವಂತಾಯ್ತು, ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದವಂತಾಯ್ತು. ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳುವುದಾದ್ರೆ, ಫಾರ್ ಎಕ್ಸಾಂಪಲ್ ನೀರು. ಪ್ರತಿನಿತ್ಯ ಬಳಸುವಂತ ನೀರು ಅನೇಕ ಪರ್ಯಾಯ ಮಾರ್ಗಗಳಿಗೆ ನಾವು ಅದನ್ನ ಉಪಯೋಗಿಸ್ತಾ ಇದೀವಿ. ಯಾವ್ದು ಸ್ಪರ್ಧಾತ್ಮಕ ಬಳಕೆ ಹೊಂದಿದೆ ಅಂತಂದ್ರೆ, ಅವು ಪರ್ಯಾಯ ಉಪಯೋಗಗಳನ್ನು ಹೊಂದಿದ್ದಾವೆ. ಯಾವ್ದರ ಪರ್ಯಾಯ ಉಪಯೋಗಗಳನ್ನು ಹೊಂದಿದಾವೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀರನ್ನು ನಾನು ಕುಡಿಲಿಕ್ಕೂ ಕೂಡ ಉಪಯೋಗಿಸ್ತಾ ಇದ್ದೀನಿ, ಅದನ್ನ ಸ್ನಾನ ಮಾಡ್ಲಿಕ್ಕೂ ಉಪಯೋಗಿಸ್ತಾ ಇದ್ದೀನಿ, ಅದನ್ನ ಬಟ್ಟೆ ವಾಶ್ ಮಾಡ್ಲಿಕ್ಕೂ ಉಪಯೋಗಿಸ್ತಾ ಇದ್ದೀನಿ, ಇನ್ನು ಹಾಸ್ಪಿಟಲ್ ಅಂತ ಒಂದು ಹೋದಾಗ ಅದನ್ನ ಗ್ಲುಕೋಸ್ಗೋಸ್ಕರ ಆಗಿರ್ಬಹುದು ಅಥವಾ ಒಂದು ಕೆಮಿಕಲ್ ಪ್ರೊಡಕ್ಷನ್ ಗೋಸ್ಕರ ಏನ್ ಮಾಡ್ತಾ ಇದೀವಿ, ನಾವು ಯೂಸ್ ಮಾಡ್ತಾ ಇದ್ವಿ. ಈ ರೀತಿಯಾಗಿ ಆ ಒಂದು ಸರಕು, ಆ ಒಂದು ಸಂಪನ್ಮೂಲ ವಿವಿಧ ಪರ್ಯಾಯ ಒಂದು ಅನುಭೋಗಕ್ಕೆ ಅಥವಾ ಒಂದು ಬಳಕೆಗೆ ಹೊಂದಿರುವುದರಿಂದ ಅದು ಯಾವ ಒಂದು ಬಳಕೆಯನ್ನು ಹೊಂದಿದೆ ಅಥವಾ ಯಾವ ಒಂದು ಬಳಕೆಯನ್ನು ಹೊಂದಿದೆ ಅಂತಂದ್ರೆ, ಅದು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ ಅಂತ ಕ್ವಶನ್ ನಾವು ಆನ್ಸರ್ ಮಾಡಬೇಕಾಗುತ್ತೆ. ಒಂದು ಅಂಕದ ಪ್ರಶ್ನೆ ಇಲ್ಲಿ ಕೂಡ ಕೇಳಬಹುದವರು, ಇನ್ನೊಂದು ಅಂಕದ ಪ್ರಶ್ನೆಯನ್ನ ಇಲ್ಲಿ ಕೂಡ ಕೇಳಬಹುದು, ಎರಡು ಚಾನ್ಸಸ್ ಇರ್ತವೆ. ಸೊ ಒಂದ್ಸಾರಿ ನಾವು ಒಂದು ಸರಳ ಆರ್ಥಿಕತೆಯನ್ನು ಅಧ್ಯಯನ ಮಾಡಿದ ನಂತರ ನಮ್ಮಲ್ಲಿ ಮುಖ್ಯವಾಗಿ ಬರುವಂತದ್ದು 4 ಅಂಕದ ಪ್ರಶ್ನೆ. ಇದನ್ನ ಎಷ್ಟೋ ಸಾರಿ 4 ಅಂಕದ ಪ್ರಶ್ನೆಗಳಿಗೆ ಇದನ್ನ ಕೇಳಿರ್ತಾರೆ. ಸೊ ಮೂರು ನಮಗೆ ಸಮಸ್ಯೆಗಳು ಬರ್ತಾ ಇದ್ದೀವಿ ಆರ್ಥಿಕತೆಯಲ್ಲಿ. ಮೊದಲೇದಾಗಿ ಏನನ್ನು ಉತ್ಪಾದಿಸಬೇಕು, ಮೊದಲೇದಾಗಿ ಯಾವ ಸಮಸ್ಯೆ ಬರ್ತಾ ಇದೆ ನಮ್ಮಲ್ಲಿ, ಏನನ್ನು ಉತ್ಪಾದಿಸಬೇಕು ಮತ್ತು ಎಷ್ಟು. ಮೊದಲನೇ ಸಮಸ್ಯೆ ಏನು ಬರ್ತಾ ಇದೆ, ಏನನ್ನು ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಅದನ್ನ ಉತ್ಪಾದಿಸಬೇಕು. ಯಾಕಂದ್ರೆ ನಮ್ಮಲ್ಲಿ ಅನೇಕ ಸರಕು ಮತ್ತು ಸೇವೆಗಳಿದ್ದಾವೆ ಆರ್ಥಿಕತೆಯಲ್ಲಿ. ಪೆನ್ ಇದೆ, ಕಾರ್ ಇದೆ, ಬೈಕ್ ಇದೆ, ನೀರಿದೆ. ಸೊ ಅನೇಕ ಸರಕುಗಳು ಇರೋದ್ರಿಂದ ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ. ಏನನ್ನ ಉತ್ಪಾದಿಸಬೇಕು, ಏನನ್ನ ಬಿಡಬೇಕು, ಏನನ್ನ ಮಾಡಬೇಕು ಅನ್ನೋದ್ರಲ್ಲಿ ಅದಾದ್ಮೇಲೆ ಬರುವಂತದ್ದು ಎಷ್ಟು ಪ್ರಮಾಣದಲ್ಲಿ ಅದನ್ನು ಉತ್ಪಾದಿಸಬೇಕು ನಾನು. ಸೊ ಈ ಕ್ವಶನ್ಗೆ ಏನನ್ನು ಉತ್ಪಾದಿಸಬೇಕು ಅಂತಂದಾಗ ನಮ್ಮಲ್ಲಿ ಅನುಭೋಗಿ ಸರಕುಗಳಿದ್ದಾವೆ ಮತ್ತು ಬಂಡವಾಳ ಕೂಡ ಸರಕುಗಳಿದ್ದಾವೆ ಮತ್ತು ಐಷಾರಾಮಿ ಸರಕುಗಳು ಕೂಡ ಇದ್ದಾವೆ. ಇಲ್ಲಿ ಯಾವುದನ್ನು ಉತ್ಪಾದಿಸಬೇಕು, ಮೂಲಭೂತ ಶಿಕ್ಷಣವನ್ನು ಉತ್ಪಾದಿಸಬೇಕೆ ಅಥವಾ ಉನ್ನತ ಶಿಕ್ಷಣವನ್ನು ಉತ್ಪಾದಿಸಬೇಕೆ, ಬಂಡವಾಳ ಸರಕುಗಳನ್ನು ಉತ್ಪಾದಿಸಬೇಕೆ ಅಥವಾ ಐಷಾರಾಮಿ ಸರಕುಗಳನ್ನು ಉತ್ಪಾದಿಸಬೇಕೆ, ಈ ರೀತಿ ಪ್ರಶ್ನೆಗಳು ಬಂದಾಗ ಜನರು ಏನನ್ನ ಬೇಡಿಕೆ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಡಾಲರ್ ಕಾಲೋನಿಯಲ್ಲಿ ಇದ್ದೀರಾ, ಅಲ್ಲಿ ಹೋಗಿ ನಾನು ಸೈಕಲ್ ಅನ್ನು ಉತ್ಪಾದನೆ ಮಾಡ್ತೀನಿ ಅಂತಂದ್ರೆ ಅದು ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ಡಾಲರ್ ಕಾಲೋನಿಯಲ್ಲಿ ಇರುವಂತಹ ಜನರು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮಿಂದ, ಅಲ್ಲಿ ಬಿಎಂಡಬ್ಲ್ಯೂ ಕಾರ್ ಆಗಿರ್ಬೋದು, ಬೆಂಚ್ ಕಾರ್ ಆಗಿರ್ಬೋದು. ಸೊ ಹಾಗಾಗಿ ಯಾವ ಲೊಕ್ಯಾಲಿಟಿಯಲ್ಲಿ ನಿಮ್ಮ ಕೈಗಾರಿಕೆಗಳನ್ನ, ಯಾವ ಒಂದು ಸ್ಥಳದಲ್ಲಿ ನಿಮ್ಮ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿದ್ದೀರಾ, ಅಲ್ಲಿಯ ಜನರು ಏನನ್ನು ನಿಮ್ಮಿಂದ ಅಪೇಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲ್ಗಡೆ ಏನನ್ನು ಉತ್ಪಾದಿಸಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಎಷ್ಟನ್ನ ಉತ್ಪಾದಿಸಬೇಕು, ಯಾವ ಪ್ರಮಾಣದಲ್ಲಿ ಅದನ್ನು ಉತ್ಪಾದಿಸಬೇಕಂತ ನೋಡಿದಾಗ ಎಷ್ಟು ಜನ ಇದ್ದಾರೆ,
ಎಷ್ಟು ಇದೆ ಅಲ್ಲಿ ಪಾಪ್ಯುಲೇಷನ್, ಎಷ್ಟು ಜನಸಂಖ್ಯೆ ಇದೆ. ಫಾರ್ ಎಕ್ಸಾಂಪಲ್, ಮುಂದ್ರಾಳು ಜನಸಂಖ್ಯೆಯಲ್ಲಿ ಒಂದು 100 ಜನರು ರಾಯಲ್ ಎನ್ಫೀಲ್ಡ್ ಅನ್ನ ಬೇಡಿಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನೀವು 100 ರಾಯಲ್ ಎನ್ಫೀಲ್ಡ್ ಬೈಕ್ಗಳನ್ನೇ ಪ್ರೊಡ್ಯೂಸ್ ಮಾಡಬೇಕು. ಒಂದ್ ವೇಳೆ ನೀವು ಏನಾದರೂ ಸಾಲ್ವ್ ಮಾಡಿದ್ರೆ ಅದು ನಿಮ್ಮ ಕೈಗಾರಿಕೆ ಆಗುವಂತ ಲಾಸ್ ಆಗುವುದರಿಂದ ಅಥವಾ ನಷ್ಟವನ್ನು ಆಗುತ್ತದೆ. ಸೊ ಎಷ್ಟು ಪ್ರಮಾಣದಲ್ಲಿ ಜನರು ಅದನ್ನ ಬೇಡಿಕೆ ಮಾಡುತ್ತಾರೆ ಅನ್ನೋದ್ರ ಮೇಲ್ಗಡೆ ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು ಎಂಬುದು ನಮ್ಗೆ ಏನಾಗುತ್ತೆ ಗೊತ್ತಾಗುತ್ತೆ. ಎರಡನೇದಾಗಿ ಬರುವಂತದ್ದು ಹೇಗೆ ಉತ್ಪಾದಿಸಬೇಕು ಈ ಸರಕುಗಳನ್ನ. ಸೊ ಮೇಲ್ಗಡೆ ಪ್ರಶ್ನೆಯಲ್ಲಿ ನೀವು ಆಲ್ರೆಡಿ ಡಿಸೈಡ್ ಮಾಡಿಬಿಟ್ರಿ ಏನನ್ನು ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕಂತ ಡಿಸೈಡ್ ಮಾಡಿದ ಮೇಲೆ ನೆಕ್ಸ್ಟ್ ಬರುವಂತ ಪ್ರಶ್ನೆ ಏನ್ ಬರ್ತಾ ಇದೆ ನಮ್ಗೆ, ಅದನ್ನ ಹೇಗೆ ಉತ್ಪಾದಿಸಬೇಕು, ಕೈಯಿಂದ ಉತ್ಪಾದಿಸಬೇಕು ಕಾಲಿಂದ ಉತ್ಪಾದಿಸಬೇಕು? ಆನ್ಸರ್ ಅದಲ್ಲ. ನಮ್ಮಲ್ಲಿ ಎರಡು ರೀತಿಯಲ್ಲಿ ಉತ್ಪಾದನೆಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಶ್ರಮ ಆಧಾರಿತ, ಮೊದಲನೇದಾಗಿ ಅವರು ಶ್ರಮ ಆಧಾರಿತ, ಎರಡನೇದಾಗಿ ತಾಂತ್ರಿಕ ಆಧಾರಿತ ಅಥವಾ ತಂತ್ರಜ್ಞಾನ ಅಂತ ನಾವು ಕರೆಯಬಹುದು, ತಂತ್ರಜ್ಞಾನದ ಆಧಾರಿತ. ಸೊ ಎರಡು ರೀತಿ ಇದ್ದಾವೆ ಹೇಗೆ ಉತ್ಪಾದಿಸಬೇಕು. ಒಂದ್ಸರಿ ಏನನ್ನು ಉತ್ಪಾದಿಸಬೇಕು ಅಂತ ಡಿಸೈಡ್ ಮಾಡಿದ್ವಿ, ಅದಾದ್ರೆ ಹೇಗೆ ಉತ್ಪಾದಿಸಬೇಕು ಅಂತಂದಾಗ ಎರಡು ರೀತಿ ಇದ್ದಾವೆ. ಮೊದಲನೇದಾಗಿ ಶ್ರಮ ಆಧಾರಿತ, ಎರಡನೇದಾಗಿ ಏನ್ ಬರ್ತಾ ಇದೆ ತಂತ್ರಜ್ಞಾನ ಆಧಾರಿತ. ಶ್ರಮ ಆಧಾರಿತ ಅಂದ್ರೆ ಏನೇನು ಅಲ್ಲ, ಕಾರ್ಮಿಕರನ್ನ ಮನುಷ್ಯರನ್ನ ಯೂಸ್ ಮಾಡಿಕೊಂಡು ಯಾವ್ದಾದ್ರು ಸರಕು ಮತ್ತು ಸೇವೆಗಳನ್ನ ಏನ್ ಮಾಡ್ಬೇಕಾಗಿದೆ, ನಾವು ಪ್ರೊಡ್ಯೂಸ್ ಮಾಡ್ಬೇಕಾಗಿದೆ ಅಥವಾ ಉತ್ಪಾದನೆ ಮಾಡ್ಬೇಕಾಗಿದೆ. ಸೊ ಯಾವುದೇ ಒಂದು ದೇಶ ಆಗಿರ್ಬೋದು, ಅಲ್ಲಿ ಮನುಷ್ಯರು ಕೂಡ ಇದ್ದಾರೆ, ತಂತ್ರಜ್ಞಾನ ಕೂಡ ಇದೆ. ಆದ್ರೆ ಕೆಲವೊಂದು ದೇಶಗಳು, ಮುಂದುವರೆದ ದೇಶಗಳು ಅತಿ ಹೆಚ್ಚು ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೋತಾ ಇದ್ದಾವೆ, ಯಾಕಂದ್ರೆ ಅವರಲ್ಲಿರುವಂತಹ ಕಾರ್ಮಿಕ ಬಲ ಏನಾಗಿದೆ ಕಡಿಮೆ ಇದೆ. ಸೊ ಭಾರತ ದೇಶದ ಇಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ, ಕಾರ್ಮಿಕ ಬಲ ಜಾಸ್ತಿ ಇರೋದ್ರಿಂದ ನಾವು ಶ್ರಮ ಆಧಾರಿತವನ್ನು ಯೂಸ್ ಮಾಡ್ಕೋತಾಯಿದೀವಿ. ಇನ್ನು ಅನೇಕ ದೇಶಗಳು 50% ಶ್ರಮ ಆಧಾರಿತ ಇರ್ತಾರೆ, 50% ತಂತ್ರಜ್ಞಾನ ಆಧಾರಿತವನ್ನು ಯೂಸ್ ಮಾಡಿಕೊಂಡು ಈ ಒಂದು ಸಮಸ್ಯೆಯನ್ನು ಏನ್ ಮಾಡ್ತಾರೆ ಹೋಗಲಾಡಿಸ್ತಾರೆ. ಇವು ಶ್ರಮ ಆಧಾರಿತನಾದ್ರೂ ಯೂಸ್ ಮಾಡ್ಕೊಳ್ಳಿ ಅಥವಾ ತಂತ್ರಜ್ಞಾನ ಆಧಾರಿತನಾದ್ರೂ ಮಾಡ್ಕೊಳ್ಳಿ, ಬಟ್ ಮೇನ್ ಆಗಿ ನಮ್ಗೆ ಆಗ್ಬೇಕಾಗಿರುವಂತದ್ದು ಉತ್ಪಾದನೆ ವೆಚ್ಚ ಏನಾಗ್ಬೇಕಾಗಿದೆ, ಕಡಿಮೆ ಆಗ್ಬೇಕಾಗಿದೆ. ಉತ್ಪಾದನಾ ವೆಚ್ಚ ಕಡಿಮೆ ಆಗ್ಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಸೊ ನಾವು ಬಿಸ್ನೆಸ್ ಸ್ಟಡಿಯಲ್ಲಿ ಅಥವಾ ವ್ಯವಹಾರ ಅಧ್ಯಯನದಲ್ಲಿ ಆಲ್ರೆಡಿ ನೋಡಿದ್ದೀವಿ, ಪ್ರತಿಯೊಬ್ಬ ವ್ಯವಹಾರನ ಉದ್ದೇಶ ಏನಾಗಿರುತ್ತೆ ಅಂದ್ರೆ ತನ್ನ ಲಾಭವನ್ನ ಏನ್ ಮಾಡ್ಬೇಕಾಗಿದೆ ಗರಿಷ್ಠಗೊಳಿಸಬೇಕಾಗುತ್ತೆ, ಮತ್ತು ತನ್ನ ಖರ್ಚನ್ನು ಏನ್ ಮಾಡ್ಬೇಕಾಗಿರುತ್ತೆ ಕಡಿಮೆ ಮಾಡ್ಬೇಕಾಗಿರುತ್ತೆ. ಅದೇ ತರ ಪ್ರತಿಯೊಂದು ಆರ್ಥಿಕತೆಯಲ್ಲಿ ಅವರು ಶ್ರಮವನ್ನಾದ್ರೂ ಯೂಸ್ ಮಾಡ್ಕೊಳ್ಳಿ ಅಥವಾ ತಂತ್ರಜ್ಞಾನವನ್ನಾದ್ರೂ ಯೂಸ್ ಮಾಡ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ರು ಅವರದ್ದು ಏ ರೀತಿ ಅನ್ನೋದ್ರ ಮೇಲೆ ಬಿಟ್ಟಿದ್ರು. ಬಟ್ ಫೈನಲ್ ಆಗಿ ಅವ್ರು ಏನ್ ಯೂಸ್ ಮಾಡ್ಕೊಂಡ್ರು ಕೂಡ ಅವರಿಂದ ಸಿಗುವಂತಹ ವೆಚ್ಚ ಏನಾಗಿರ್ಬೇಕು, ಉತ್ಪಾದನೆ ವೆಚ್ಚ ಅದು ಕಡಿಮೆ ಆಗಿರ್ಬೇಕು. ಅಂದಾಗ ಮಾತ್ರ ನಾವು ಹೇಗೆ ಉತ್ಪಾದಿಸಬೇಕೆಂಬ ಸಮಸ್ಯೆ ಆರ್ಥಿಕತೆಯಲ್ಲಿ ಹೋಗಲಾಡಿಸ್ತೀವಿ. ಸೊ ಒಂದ್ಸರಿ ನಾವು ಏನನ್ನು ಉತ್ಪಾದಿಸಬೇಕಂತ ಡಿಸೈಡ್ ಮಾಡಿದ್ವಿ, ಅದನ್ನ ಹೇಗೆ ಉತ್ಪಾದಿಸಬೇಕಂತ ಕೂಡ ಡಿಸೈಡ್ ಮಾಡಿದ್ವಿ. ಫೈನಲ್ ಆಗಿ ಯಾರಿಗೋಸ್ಕರ ಅದನ್ನು ಉತ್ಪಾದನೆ ಮಾಡಬೇಕು, ನಾವು ಯಾರಿಗಾಗಿ ಉತ್ಪಾದಿಸಬೇಕು ಅಥವಾ ಯಾರಿಗೋಸ್ಕರ ನಾನು ಏನ್ ಮಾಡ್ಬೇಕಾಗಿದೆ ಉತ್ಪಾದಿಸಬೇಕಾಗಿದೆ. ಇಲ್ಲಿ ಅನೇಕ ಸರಕು ಮತ್ತು ಸೇವೆಗಳ ಉತ್ಪಾದನೆ ಮಾಡ್ತಾ ಇದ್ರಿ, ಅದನ್ನ ಮತ್ತೆ ಹೇಗೆ ಉತ್ಪಾದನೆ ಮಾಡೋದನ್ನ ಕೂಡ ಡಿಸ್ಕಷನ್ ಮಾಡಿದ್ವಿ. ಉತ್ಪಾದನೆ ಮಾಡಿದ ಮೇಲೆ ಆ ಸರಕು ಮತ್ತು ಸೇವೆಗಳನ್ನ ಆರ್ಥಿಕತೆಯಲ್ಲಿರುವಂತಹ ಜನರಿಗೆ ತಲುಪಿಸಬೇಕಾಗಿದೆ, ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗಿದೆ. ನಮ್ಮಲ್ಲಿ ಅಸಮತೋಲನ ಡಿಸ್ಟ್ರಿಬ್ಯೂಷನ್ ಅಂತ ಇಕ್ವಲೆನ್ಸ್ ಇರೋದ್ರಿಂದ ಸಮ್ ಟೈಮ್ಸ್ ಏನಾಗುತ್ತೆ, ಅದು ಕೆಲವು ಸಾರಿ ಕೆಲವು ಜನರಿಗೆ ಅಧಿಕ ಲಾಭ ಆಗ್ಬೋದು, ಕೆಲವು ಜನರಿಗೆ ಸ್ವಲ್ಪ ಲಾಭ ಆಗ್ಬೋದು. ಈ ರೀತಿ ಆಗೋದ್ರಿಂದ ನಮ್ಮಲ್ಲಿ ಮೂರು ತರಹದ ಜನರಿದ್ದಾರೆ. ಮೊದಲನೇದಾಗಿ ಬಡವರು, ಎರಡನೇದಾಗಿ ಮಧ್ಯಮ ವರ್ಗದವರು, ಮೂರನೇದಾಗಿ ಶ್ರೀಮಂತ ವರ್ಗದವರು. ಈ ಮೂರು ರೀತಿಯ ಜನಾಂಗದಲ್ಲಿ ನಾವು ಅಂಚೆಯನ್ನು ಮಾಡಬೇಕಾಗುತ್ತೆ. ಬಡವರು, ಮಧ್ಯಮ ವರ್ಗದವರು ಮತ್ತು ಶ್ರೀಮಂತರು, ಇವರನ್ನ ತಲೆಯಲ್ಲಿಟ್ಟುಕೊಂಡು ಏನನ್ನು ಉತ್ಪಾದಿಸಬೇಕನ್ನೋದನ್ನು ಮಾಡ್ಬೇಕಾದ. ಫಾರ್ ಎಕ್ಸಾಂಪಲ್, ನಾನು BMW ಕಾರನ್ನು ಉತ್ಪಾದನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ತಲೆಯಲ್ಲಿ ಆಗಬೇಕು ಶ್ರೀಮಂತ ವರ್ಗದವರಿರ್ಬೇಕು. ಫಾರ್ ಎಕ್ಸಾಂಪಲ್, ನಾನು ಅಕ್ಕಿ ಗೋಧಿ ಈ ರೀತಿಯಾದ ಅಗತ್ಯ ವಸ್ತುಗಳನ್ನ ನಾನು ಏನಾದರೂ ಉತ್ಪಾದನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಮೂರು ಜನರಿಗೆ ಕೂಡ ಅಗತ್ಯದ ವಸ್ತುಗಳು ಬೇಕಾಗ್ತವೆ. ಫಾರ್ ಎಕ್ಸಾಂಪಲ್, ನಾನು ಏನಾದ್ರು ಸೈಕಲ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ತಲೆಯಲ್ಲಿ ಆಗಬೇಕಾಗುತ್ತೆ ಬಡ ವರ್ಗದವರು ಇರ್ಬೇಕಾಗುತ್ತೆ. ಮಾರುತಿ ಅಟೆಂಡೆಡ್ ಅಂತ ಕಾರುಗಳನ್ನು ನಾನು ಉತ್ಪಾದನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಮಧ್ಯಮ ವರ್ಗದವರು ನನಗೆ ಬೇಕಾಗ್ತಾರೆ. ಹೀಗಾಗಿ ನೀವು ಏನನ್ನು ಉತ್ಪಾದಿಸ್ತಾ ಇದ್ದೀರಿ ಅನ್ನೋದ್ರ ಮೇಲ್ಗಡೆ, ಯಾವ ವರ್ಗದವ್ರನ್ನ ತಲೆಯಲ್ಲಿ ಇಟ್ಕೊಂಡು ಉತ್ಪಾದಿಸ್ತಿದ್ದೆ ಅನ್ನೋದ್ರ ಮೇಲ್ಗಡೆ ಯಾರಿಗಾಗಿ ಉತ್ಪಾದನೆ ಎಂಬುದು ಏನಾಗುತ್ತೆ ಇಲ್ಲಿ ಸರಳವಾಗುತ್ತೆ. ಒಂದ್ಸರಿ ನಾವು ಇಲ್ಲಿ ಸರಳ ಆರ್ಥಿಕತೆ ಅಂತಂದ್ರೆ ಏನು, ಯಾಕೆ ನಾವು ಕೊರತೆಯಿರುವ ಸಂಪನ್ಮೂಲಗಳನ್ನ ಅಧ್ಯಯನ ಮಾಡ್ತಾ ಇದ್ವಿ, ಮತ್ತೆ ಅಲ್ಲಿ ಆಯ್ಕೆ ಎಂಬ ಸಮಸ್ಯೆಯನ್ನು ನೋಡಿದ್ವಿ. ಅದಾದ ನಂತರ ಆರ್ಥಿಕತೆಯಲ್ಲಿ ಬರುವಂತಹ ಮುಖ್ಯವಾಗಿ ಮೂರು ಸಮಸ್ಯೆಗಳನ್ನು ಅಧ್ಯಯನ ಮಾಡಿದ ಮೇಲೆ ಈ ಒಂದು ಆಧಾರದ ಮೇಲೆ ನಾವು ಒಂದು ಮುಖ್ಯ ನಿಯಮವನ್ನು ನೋಡ್ತಾ ಇದ್ದೀವಿ. ಅದು ಯಾವ್ದಂತಂದ್ರೆ ಉತ್ಪಾದನಾ ಸಾಧ್ಯತಾ ಗಡಿ. ಉತ್ಪಾದನಾ ಸಾಧ್ಯತಾ ಗಡಿ 2020 ಕ್ವಶನ್ ಪೇಪರಲ್ಲಿ 4 ಅಂಕದ ಪ್ರಶ್ನೆಗಳಲ್ಲಿ ಇದನ್ನ ಕೇಳಿದ್ದಾರೆ. 2020 ಮಾರ್ಚ್ ಅಲ್ಲಿ ಬರುವಂತಹ ಒಂದು
ಪರೀಕ್ಷೆಯಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಇವರೇನು ಕೇಳಿದ್ದಾರೆ ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿಭಜಿಸಿ ಎಂಬ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹೇಗೆ ಬರೀಬೇಕು ನಾಲ್ಕು ಅಂಕದ ಪ್ರಶ್ನೆಗಳಿಗೆ? ಹಾಗಾದ್ರೆ ಉತ್ಪಾದನಾ ಸಾಧ್ಯತಾ ಗಡಿ ಅಂತಂದ್ರೆ ಏನು? ಇದು ಆರ್ಥಿಕತೆಯಲ್ಲಿ ಯಾವ ರೀತಿ ಕೆಲಸ ಮಾಡುತ್ತದೆ ಅಂತಂದ್ರೆ, ಈ ಉತ್ಪಾದನಾ ಸಾಧ್ಯತಾ ಗಡಿ ಎಂಬುದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ, ನಮ್ಮಲ್ಲಿ ಸಂಪನ್ಮೂಲಗಳು ಕೊರತೆಯಲ್ಲಿದ್ದಾವೆ, ಆ ಸಂಪನ್ಮೂಲಗಳ ಕೊರತೆ ಇರುವ ಕಾರಣಕ್ಕೋಸ್ಕರ ಸಾಧ್ಯವಾದಷ್ಟು ಅವುಗಳನ್ನ ಹೇಗೆ ಚೆನ್ನಾಗಿ ನಾವು ಉತ್ಪಾದನೆ ಮಾಡಬಹುದು ಎಂಬುದನ್ನ ತಿಳಿಸಿಕೊಡ್ತಾ ಇದೆ. ಇದು ಯಾವ ಆಧಾರದಲ್ಲಿದೆ ಅಂತಂದ್ರೆ, ಸದಾವಕಾಶದ ವೆಚ್ಚ ಅಂತ ಕರಿತೇವೆ ನಾವು. ಸದಾವಕಾಶದ ವೆಚ್ಚ ಇದನ್ನ ಇನ್ನೊಂದು ರೀತಿಯಲ್ಲಿ ಕರೆಯೋದಾದ್ರೆ ಆರ್ಥಿಕತೆ, ಆರ್ಥಿಕ ವೆಚ್ಚ ಅಂತ ಕೂಡ ಕರೀತಾ ಇದ್ದಾರೆ. ಎರಡು ರೀತಿಯ ವೆಚ್ಚಗಳಿದ್ದಾವೆ, ಒಂದು ಸದಾವಕಾಶದ ವೆಚ್ಚ, ಇನ್ನೊಂದು ಯಾವುದು ಆರ್ಥಿಕ ವೆಚ್ಚ ಅಂತ ಕರೀತಾ ಇದ್ದೀವಿ. ಸೊ ಈ ಸದಾವಕಾಶದ ವೆಚ್ಚ ಮತ್ತು ಆರ್ಥಿಕ ವೆಚ್ಚ ಅನ್ನ ತಿಳ್ಕೊಳ್ಳೋಣ. ಅನಂತರ ಮೊದಲಾಗಿ ಉತ್ಪಾದನಾ ಸಾಧ್ಯತಾ ಗಡಿ ಅಂತಂದ್ರೆ ಏನು? ಉತ್ಪಾದನಾ ಸಾಧ್ಯತಾ ಗಡಿಯನ್ನು ತಿಳ್ಕೊಳ್ಳೋ ಮುಂಚೆ ಈ ಒಂದು ತಿಳ್ಕೊಬೇಕಾಗುತ್ತೆ, ಉತ್ಪಾದನಾ ಸಾಧ್ಯತಾ ಗಣ, ಪ್ರೊಡಕ್ಷನ್ ಪಾಸಿಬಿಲಿಟಿ ಸೆಟ್ ಅಂತ ಕರಿತೀವಿ ಅದಕ್ಕೆ ನಾವು PPC, ಉತ್ಪಾದನಾ ಸಾಧ್ಯತಾ ಗಣ. ಇದನ್ನ ಕೆಲವು ಸಾರಿ ಎರಡು ಅಂಕದ ಪ್ರಶ್ನೆಗಳು ಕೂಡ ಕೇಳ್ತಾ ಇರ್ತಾರೆ, ಉತ್ಪಾದನಾ ಸಾಧ್ಯತಾ ಗಣ ಅಂತಂದ್ರೆ ಏನು? ಉತ್ಪಾದನಾ ಸಾಧ್ಯತಾ ಗಣ ಅಂದ್ರೆ ಏನು ಅಲ್ಲ, ಸೊ ಲಭ್ಯ ಇರುವಂತಹ ಒಟ್ಟು ಸಂಪನ್ಮೂಲ ಮತ್ತು ತಾಂತ್ರಿಕ ಜ್ಞಾನದಿಂದ ಎಷ್ಟು ಸರಕು ಮತ್ತು ಸೇವೆಗಳನ್ನ ಎಷ್ಟು ಸಂಯೋಜನೆಗಳಲ್ಲಿ ನಾವೇನ್ ಮಾಡಬಹುದಾಗಿದೆ, ಉತ್ಪಾದನೆ ಮಾಡಬಹುದಾಗಿದೆ. ಒಂದೊಂದ್ಸಾರಿ ಡೆಫಿನೇಷನ್ ರಿಪೀಟ್ ಮಾಡ್ತಾ ಇದ್ದೀನಿ, ಲಭ್ಯವಿರುವಂತಹ ಒಟ್ಟು ಸಂಪನ್ಮೂಲಗಳು ಮತ್ತು ತಾಂತ್ರಿಕ ಜ್ಞಾನದಿಂದ ಎಷ್ಟು ಸಂಯೋಜನೆಗಳಲ್ಲಿ ಸರಕು ಮತ್ತು ಸೇವೆಗಳನ್ನು ನಾವೇನ್ ಮಾಡಬಹುದಾಗಿದೆ, ಉತ್ಪಾದನೆ ಮಾಡಬಹುದಾಗಿದೆ ಅನ್ನೋದೇನಾಗಿರುತ್ತೆ, ಉತ್ಪಾದನಾ ಸಾಧ್ಯತೆಗಳ ಆಗಿರುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಎರಡು ಅರ್ಥ ಮಾಡ್ಕೋಬೇಕು. ಇಲ್ಲಿ ಕೆಲವು ಊಹೆಗಳಿದ್ದಾವೆ, ಏನು ಊಹೆಗಳಿದಾವೆ ಅಂತ ಅಂತಂದ್ರೆ, ಮೊದಲೇದಾಗಿ ಇರುವಂತಹ ಸಂಪನ್ಮೂಲಗಳು ಏನಾಗಿರಬೇಕು? ಸ್ಥಿರ ಆಗಿರಬೇಕು ಅಂತ ಹೇಳ್ತಿದ್ದಾರೆ ಅವರು. ಸಂಪನ್ಮೂಲಗಳು ಏನಾಗಿರಬೇಕು? ಸ್ಥಿರ ಆಗಿರಬೇಕು. ಮತ್ತು ಇರುವಂತಹ ತಂತ್ರಜ್ಞಾನ ಏನಾಗಿರಬೇಕು? ಅದು ಕೂಡ ಸ್ಥಿರ ಆಗಿರಬೇಕು. ತಂತ್ರಜ್ಞಾನ ಮತ್ತು ಸಂಪನ್ಮೂಲಗಳು ಎರಡೂ ಸ್ಥಿರವಾಗಿದ್ದಾಗ ಮಾತ್ರ ಈ ಉತ್ಪಾದನಾ ಸಾಧ್ಯತಾ ಗಡಿ ಎಂಬ ನಿಯಮ ಆರ್ಥಿಕತೆಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಸೊ ಏನಾಗಿದ್ದಾವೆ, ಸಂಪನ್ಮೂಲಗಳು ಸ್ಥಿರವಾಗಿದ್ದಾವೆ, ಏನಾಗಿದೆ ಮತ್ತೆ ತಂತ್ರಜ್ಞಾನ ಕೂಡ ಸ್ಥಿರವಾಗಿದೆ. ಹಾಗಾಗಿ ಇಲ್ಲಿ ನಾವು ಎರಡು ರೀತಿಯ ಸರಕುಗಳನ್ನು ತಗೊಂಡಿದ್ದೇವೆ. ಒಂದು ಕಾರ್ನ್, ಕನ್ನಡದಿಂದ ಹೇಳೋದಾದ್ರೆ ಧಾನ್ಯ. ಇನ್ನೊಂದೇನು ತಗೊಳ್ತಾ ಇದೀವಿ ನಾವು? ಹತ್ತಿ ಎಂಬ ಒಂದು ಕೂಡನ್ನ ತಗೊಳ್ತಾ ಇದೀವಿ. ಧಾನ್ಯ ಮತ್ತು ಹತ್ತಿ, ಓಕೆ. ಸೊ ಎರಡು ಸರಕುಗಳು, ಹಾಗಾಗಿ ಹೇಳ್ತಾ ಇದ್ದೀನಿ ಸರಕುಗಳು ಏನಾಗಿದ್ದಾವೆ, ಸ್ಥಿರ ಆಗಿದ್ದಾವೆ. ಎರಡೇ ಸರಕುಗಳನ್ನ ತಗೊಂಡಿದ್ದೀವಿ, ಧಾನ್ಯ ಮತ್ತು ಹತ್ತಿ. ಇವುಗಳನ್ನ ಬಿಟ್ಟು ಅನೇಕ ಸರಕುಗಳು ಇದ್ದಾಗಲೂ ಕೂಡ ಈಗ ಎರಡು ಸರಕುಗಳನ್ನ ಮಾತ್ರ ನಾವು ತಗೊಳ್ತಾ ಇದೀವಿ. ಮತ್ತು ಇಲ್ಲಿ ಏನಾಗಿದೆ, ತಂತ್ರಜ್ಞಾನ ಏನಾಗಿರುತ್ತೆ, ಇಲ್ಲಿ ಸ್ಥಿರವಾಗಿರುತ್ತೆ. ಒಂದ್ಸಾರಿ ನಮಗೆ ಉತ್ಪಾದನಾ ಸಾಧ್ಯತೆಗಳ ಅರ್ಥ ಆದ್ಮೇಲೆ, ಉತ್ಪಾದನಾ ಸಾಧ್ಯತೆ ಅಂದ್ರೆ ಏನಲ್ಲ, ಈ ಎರಡು ಸರಕುಗಳ ಸಂಯೋಜನೆಗಳು. ಸೊ ಆರ್ಥಿಕತೆಯಲ್ಲಿ ಅವರು ಏನನ್ನು ಊಹೆ ಮಾಡ್ತಿದ್ದೆ, ಆರ್ಥಿಕತೆಯಲ್ಲಿ ಇರುವಂತಹ ಎಲ್ಲಾ ಸಂಪನ್ಮೂಲಗಳು ಏನಾಗಿದ್ದಾವೆ, ಬಳಕೆ ಆಗಿದ್ದಾವೆ. ಆ ಬಳಕೆಯಲ್ಲಿ ಈ ಒಂದು ಗೂಡ್ ಒನ್ ಗೂಡ್ ಟು, ಸರಕು ಒಂದು ಮತ್ತು ಸರಕು ಟು ಅಂತ ನಾವು ಕರೆಯುವುದು ಧಾನ್ಯ ಮತ್ತು ಹತ್ತಿಯ ಸಂಯೋಜನೆಯನ್ನು ಏನಂತ ಕರೀತಾ ಇದ್ದಾರೆ ಅವರು, ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಕರೀತಾ ಇದ್ದಾರೆ. ಸೊ ಇಲ್ಲಿ ನಮಗೆ ಐದು ಸಂಯೋಜನೆಗಳಿದ್ದಾವೆ. ಇಲ್ಲಿ ಸದಾವಕಾಶದ ವೆಚ್ಚ ಅಂದ್ರೆ ಏನಂತೇಳಿ ಅರ್ಥ ಮಾಡ್ಕೋಬಹುದು. ಇವಾಗ ಸಂಯೋಜನೆ, ಐದು ಸಂಯೋಜನೆಗಳಿದೆ, ಎ ಬಿ ಸಿ ಡಿ ಇ. ಸೊ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿಗೆ ಅಥವಾ ಒಂದು ಅಂಕದ ಪ್ರಶ್ನೆಗಳಿಗೆ ನಿಮಗೆ ಸದಾವಕಾಶದ ವೆಚ್ಚ ಅಂದ್ರೆ ಏನಂತ ಕೂಡ ಕೇಳ್ತಾ ಇರ್ತಾರೆ. ಸದಾವಕಾಶದ ವೆಚ್ಚ ಅಂದ್ರೆ ಏನು ಅಲ್ಲ, ಸಿಂಪಲ್ ಆಗಿ ಹೇಳೋದಾದ್ರೆ, ನೀವು ಒಂದು ಸರಕನ್ನ ಹೆಚ್ಚಿಗೆ ಮಾಡಲು ಇನ್ನೊಂದು ಸರಕನ್ನ ಸ್ವಲ್ಪ ಪ್ರಮಾಣದಲ್ಲಿ ಬಿಟ್ಟು ಕೊಡ್ಲೇಬೇಕಾಗುತ್ತದೆ. ಒಂದ್ಸರಿ ಅರ್ಥ ಮಾಡ್ಕೊಳ್ಳಿ, ನೀವು ಧಾನ್ಯವನ್ನ ಹೆಚ್ಚಳ ಮಾಡಬೇಕು ಅಂತ ಅನ್ಕೊಂಡ್ರೆ ಏನನ್ನ ಬಿಟ್ಟು ಕೊಡ್ಲೇಬೇಕು, ನೀವು ಸ್ವಲ್ಪ ಪ್ರಮಾಣದಲ್ಲಿ ಹತ್ತಿಯನ್ನ ಬಿಟ್ಟು ಕೊಡ್ಲೇಬೇಕಾಗುತ್ತೆ. ಇದಕ್ಕಿನ್ನೂ ಬೆಸ್ಟ್ ಎಕ್ಸಾಂಪಲ್ ನಮ್ಗೆ ಹೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ನಿಮ್ ಹತ್ರ 10 ರೂಪಾಯಿ ಇದೆ, ಯು ಹ್ಯಾವ್ 10 ರುಪೀಸ್ ವಿತ್ ಯು. ಅಲ್ಲಿ ನಿಮ್ಗೆ ಎರಡು ಆಪ್ಷನ್ ಇದೆ, ಒಂದು ಕಿಟ್ ಕ್ಯಾಟ್ ಚಾಕ್ಲೇಟು, ಇನ್ನೊಂದು ಡೈರಿ ಮಿಲ್ಕ್ ಚಾಕ್ಲೇಟ್. ಎರಡು ಆಪ್ಷನ್ ಇದೆ, ಒಂದು ಕಿಟ್ ಕ್ಯಾಟ್, ಒಂದು ಡೈರಿ ಮಿಲ್ಕ್. ಇದು ಕೂಡ 10 ರೂಪಾಯಿ, ಇದು ಕೂಡ 10 ರೂಪಾಯಿ. ಬಟ್ ನಿಮ್ಮಲ್ಲಿ ಇರುವಂತದ್ದು ಎಷ್ಟು? ಕೇವಲ 10 ರೂಪಾಯಿ ಮಾತ್ರ ಇದೆ. ಈ 10 ರೂಪಾಯಿದಲ್ಲಿ ಯಾವ್ದಾನ ಅದು ಒಂದನ್ನು ನೀವು ಏನ್ ಮಾಡ್ಬೇಕಾಗಿದೆ, ಈಗ ಪರ್ಚೇಸ್ ಮಾಡ್ಬೇಕಾಗಿದೆ. ಸೊ ಫೈನಲಿ ಏನ್ ಮಾಡ್ತೀರಾ, ಆ ಒಂದು 10 ರೂಪಾಯಿಂದ ಡೈರಿ ಮಿಲ್ಕ್ ಚಾಕ್ಲೇಟ್ ಅನ್ನ ಏನ್ ಮಾಡ್ತಾ ಇದ್ದೀರಿ, ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಡೈರಿ ಮಿಲ್ಕ್ ಚಾಕ್ಲೇಟ್ ಅನ್ನ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಿ ಅಂತಂದ್ರೆ, ಕಿಟ್ ಕ್ಯಾಟ್ ಏನಾಯ್ತು, ನಿಮ್ದು ಅಪಾರ್ಚುನಿಟಿ ಕಾಸ್ಟ್ ಅಥವಾ ಸದಾವಕಾಶದ ವೆಚ್ಚ ಆಯ್ತು. ಯಾಕಂತಂದ್ರೆ, ಡೈರಿ ಮಿಲ್ಕ್ ಅನ್ನ ಕೊಂಡ್ಕೊಳ್ಳೋಕೋಸ್ಕರ ಏನನ್ನ ಬಿಟ್ಕೊಟ್ರಿ ನೀವು, ಕಿಟ್ ಕ್ಯಾಟ್ ಚಾಕ್ಲೇಟ್ ಅನ್ನ ಬಿಟ್ಕೊಟ್ರಿ, ಹಾಗಾಗಿ ಕಿಟ್ ಕ್ಯಾಟ್ ಚಾಕ್ಲೇಟ್ ಏನಾಗುತ್ತೆ, ಇಲ್ಲಿ ಸದಾವಕಾಶ ವೆಚ್ಚ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನೀವು ಧಾನ್ಯವನ್ನ ಹೆಚ್ಚಳ ಮಾಡ್ತಾ ಹೋದ್ರೆ ಏನನ್ನ ಬಿಟ್ಕೊಡ್ಲೇಬೇಕಾಗುತ್ತೆ, ಹತ್ತಿಯನ್ನ ಬಿಟ್ಕೊಡ್ಲೇಬೇಕಾಗುತ್ತೆ. ಸೊ ಆದಾಯ ನಾನು ಮೊದಲೇ ಹೇಳಿದೆ ನಿಮಗೆ, ಉತ್ಪಾದನಾ ಸಾಧ್ಯತಾ ಗಡಿ ಯಾವುದ್ರ ಮೇಲೆ ಅವಲಂಬಿತವಾಗಿದೆ, ಸದಾವಕಾಶದ ವೆಚ್ಚ ಅಥವಾ ಆರ್ಥಿಕ ವೆಚ್ಚದ ಎಂಬ ಒಂದು ಪರಿಕಲ್ಪನೆ ಮೇಲೆ ಇದೇನಾಗುತ್ತೆ, ವರ್ಕ್ ಆಗುತ್ತೆ ಅಥವಾ ಕೆಲಸ ಮಾಡುತ್ತೆ ಅಂತ ಹೇಳಿದೆ. ಇವಾಗ ಸಂಯೋಜನೆಗಳನ್ನು ನೋಡೋಣ, ಎ ಸಂಯೋಜನೆಯಲ್ಲಿ ಏನಾಗಿದೆ. ಫಾರ್ ಎಕ್ಸಾಂಪಲ್, ಈ ಒಂದು ಎ ಸಂಯೋಜನೆ ಏನ್ ಮಾಡಿದ್ದಾರೆ ಅಂತಂದ್ರೆ, ಅವರು
zero dhanya, dhanya gala nu utpadana maadta ne illa, but 10 ghatakala ashtu enannu utpadana maadidaru avaru, hattiyannu utpadana maadidare. Anantara avanu decide maadtane, illa 1 ghatakadashtu enannu hechige maadli, dhanyavannu jaasti maadona, aadare 1 ghatakadashtu avanu dhanyavannu jaasti maadta idane antandre, svalpa pramanadalli enannu bittu kodlebeku avanu, hattiyannu bittu kodlebeku, ee reetiyagi avanu dhanyavannu hechchu maadta hogtane, dhanyavannu hechchu maadta hogidane antandra cotonul nu a fost atât de important pentru băieții, bit curta ne bărbăcă asta, sau avea aici, modelul de combinație al ei, el de 0 unit car ne dre, highest unit ei de cotonul de atât atât de, sau finala în modul de highest to dar ne dal ki dre, lowest to atiest de 0 ide. Ii modul pătii e na na vas sulabu aici ne întâră de curte deja plan tădre, ii dar ne iava golu 0 de la start a dre, atât 0 ge enda putte, atat 0 ge muntai a putte. Do 0 ida start are, do 0 ge ena gitte mukdirutte. Inno ondu visaya idinna artha madkolodu adre, one side 0 1 2 3 4 anta barkondre saaku, illi 0 10 ide. 10 minus 1 9, 10 minus 1 9, 10 minus 1 9, 9 minus 2 7, 7 minus 3 4, 4 4 0. Once again ಏನ ಇಲ್ಲ ಈ ಸೈಡ್ ಇಲ್ಲ ಅಂಕಿಗಳಲ್ಲಿ ಇದನ್ನ ನಾವು ಏನು ಮಾಡಬೇಕಾಗುತ್ತೆ ಮೈನಸ್ ಮಾಡಬೇಕಾಗುತ್ತೆ 10 minus 1 9 9 minus 2 7 7 minus 3 4 4 minus 4 0 ಈ ರೀತಿಯಾಗಿ ಈ ಒಂದು ಪಟ್ಟಿಯನ್ನು ಸುಲಭವಾಗಿ ನಾವು ಏನು ಮಾಡಬಹುದಾಗಿದೆ ಅರ್ಥ ಮಾಡಬಹುದಾಗಿದೆ ಈ ಒಂದು ಪಟ್ಟಿಯನ್ನು ಅವರು ಒಂದು ರೇಖಾಚಿತ್ರದಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ ಅಂದ್ರೆ ರೇಖಾಚಿತ್ರದಲ್ಲಿ ಹೇಗೆ ಬರುತ್ತೆ ಅನ್ನೋದನ್ನು ನೋಡ್ಕೊಳ್ತಾ ಇದ್ದಾರೆ ಈ OX ರೇಖೆಯು ಧಾನ್ಯದ ಪ್ರಮಾಣವನ್ನು ಮತ್ತು OY ರೇಖೆಯು ಅತ್ಯ ಪ್ರಮಾಣವನ್ನು ಏನು ಮಾಡ್ತಾ ಇದೆ ತೋರಿಸ್ಕೊಳ್ತಾ ಇದೆ ಐದು ಸಂಯೋಜನೆಗಳಲ್ಲಿ ಮೊದಲನೇ ಸಂಯೋಜನೆ 0 10 ಅಂದ್ರೆ 0 ಪ್ರಮಾಣದಲ್ಲಿ ನಾನು ಧಾನ್ಯವನ್ನು ಉತ್ಪಾದನೆ ಮಾಡಿದ್ರೆ 10 ಘಟಕದಷ್ಟು ಏನನ್ನು ಉತ್ಪಾದನೆ ಮಾಡ್ತಾ ಇದೀನಿ ಅತ್ಯನ್ನು ಉತ್ಪಾದನೆ ಮಾಡ್ತಾ ಇದೀನಿ ಎರಡನೇದಾಗಿ ಸೋ ಇಲ್ಲಿ 0 10 ಎರಡನೇದಾಗಿ ಏನು ಮಾಡ್ತಾ ಇದೀನಿ ಕಾಂಬಿನೇಷನ್ ಒಂದು ಪ್ರಮಾಣದಷ್ಟು ಏನು ಮಾಡ್ತಾ ಇದೀನಿ ಧಾನ್ಯವನ್ನು ಉತ್ಪಾದನೆ ಮಾಡಿದ್ರೆ 9 ಪ್ರಮಾಣದಷ್ಟು ಏನು ಮಾಡ್ತಾ ಇದೀನಿ ಹತ್ತಿಯನ್ನ ಅದೇ ರೀತಿ ಎಸಿ ಯಲ್ಲಿ 2 7 3 4 ಲಾಸ್ಟ್ ಒನ್ ಇಸ್ ದ 0 4 ಅಂದ್ರೆ 0 ಕ್ವಾರ್ಟರ್ ಅನ್ನು ಉತ್ಪಾದನೆ ಮಾಡಿದ್ರೆ ಇಲ್ಲಿ 4 ಪ್ರಮಾಣದಷ್ಟು ಏನು ಉತ್ಪಾದನೆ ಮಾಡ್ತಾ ಇದೀನಿ ಧಾನ್ಯವನ್ನು ಉತ್ಪಾದನೆ ಮಾಡ್ತಾ ಇದೀನಿ ಈ ರೀತಿಯಾಗಿ ಸೋ ಒಂದನ್ನ ಹೆಚ್ಚಳ ಮಾಡ್ತಾ ಹೋದಂಗಿಲ್ಲ ಇನ್ನೊಂದನ್ನ ಸ್ವಲ್ಪ ಪ್ರಮಾಣದಲ್ಲಿ ಏನು ಮಾಡ್ತಾ ಇದೀವಿ ನಾವು ಬಿಟ್ಕೊಳ್ತಾ ಇದೀವಿ ಅದನ್ನ ಏನಂತ ಕರೀತಾ ಇದೀವಿ ನಾವು ಸದಾಕಸ ವೆಚ್ಚ ಅಂತ ಕರೀತಾ ಇದೀವಿ ಇಲ್ಲಿ ನಮಗೆ ಬರುವಂತದ್ದು ಮೇನ್ ಕ್ವೆಶ್ಚನ್ ನಮಗೆ ಆರ್ಥಿಕತೆಯಲ್ಲಿ ಎರಡು ರೀತಿಯ ರೇಖೆಗಳು ಬರ್ತವೆ ಇದನ್ನ ನಾವು ಏನಂತ ಕರೀತಾ ಇದೀವಿ PPC ಅಂತ ಕರೀತಾ ಇದೀವಿ ಪ್ರೊಡಕ್ಷನ್ ಪಾಸಿಬಿಲಿಟಿ ಅಂದ್ರೆ ಉತ್ಪಾದನಾ ಸಾಧ್ಯತೆ ರೇಖೆ ಅಂತ ಕರೀತಾ ಇದೀವಿ ಈ ಉತ್ಪಾದನಾ ಸಾಧ್ಯತೆ ರೇಖೆ ಯಾವಾಗಲೂ ಏನಾಗಿರುತ್ತೆ ನಿಮ್ಮ ಮಧ್ಯವಾಗಿರುತ್ತೆ ಆರ್ಥಿಕತೆಯಲ್ಲಿ ನಮಗೆ ಎರಡು ರೀತಿಯ ರೇಖೆಗಳು ಅಂತ ಒಂದು ನಿಮ್ಮ ಮಧ್ಯ ಒಂದು ಪಿನ ಮಧ್ಯ ಅಂತ ಹೇಳಿ ಬರ್ತಾರೆ ಸೋ ನಾವು ಅಭ್ಯಾಸನೆ ವಕ್ರ ರೇಖೆಯ ಬಗ್ಗೆ ಅಧ್ಯಯನ ಮಾಡುವಂತ ಸಂದರ್ಭದಲ್ಲಿ ನಮಗೆ ನಿಮ್ಮ ಮಧ್ಯ ಮತ್ತು ಪಿನ ಮಧ್ಯ ಬರುವಾಗ ಇದು ಏನಾಗಿರುತ್ತೆ ಅಂತಂದ್ರೆ ಪಿನ ಮಧ್ಯವಾಗಿರುತ್ತೆ ಈ ರೀತಿ ಏನಾದರೂ ಇತ್ತು ಅಂತಂದ್ರೆ ಅದು ಪಿನ ಮಧ್ಯ ಈ ರೀತಿ ಏನಾಗಿತ್ತು ಅಂತಂದ್ರೆ ಕರು ಅದಕ್ಕೆ ನಾವು ನಿಮ್ಮ ಮಧ್ಯ ಅಂತ ಕರೀತಾ ಇದ್ವಿ ನಮ್ಮ ಉತ್ಪಾದನಾ ಸಾಧ್ಯತಾ ರೇಖೆಯು ನಿಮ್ಮ ಮಧ್ಯವಾಗಿದೆ ಸೋ ಇಂಗ್ಲಿಷ್ ಅಲ್ಲಿ ಇದನ್ನ ನಾವು ಕಾನ್ವೆಕ್ಸ್ ಅಂತ ಕರೆದ್ರೆ ಇದನ್ನ ಕಾನ್ಕೇವ್ ಅಂತ ಕರೀತೀವಿ ಸೋ ಯಾವಾಗಲೂ ನಿಮ್ಮ ಮಧ್ಯ ನಿಮ್ಮ ನೀವು ಯೂಸ್ ಮಾಡುವಂತ ಇವಾಗ ಅಧ್ಯಯನ ಮಾಡುವಂತ ಉತ್ಪಾದನಾ ಸಾಧ್ಯತಾ ರೇಖೆಯು ಯಾವುದಿದೆ ನಿಮ್ಮ ಮಧ್ಯ ರೇಖೆಯಲ್ಲಿದೆ ಸೋ ನಾವು ಯಾವಾಗ ಅಭ್ಯಾಸನೆ ವಕ್ರ ರೇಖೆ ಬಗ್ಗೆ ಅಧ್ಯಯನ ಮಾಡ್ತೀವಲ್ಲ ಅವಾಗ ಏನಾಗುತ್ತೆ ಪಿನ ಮಧ್ಯ ರೇಖೆಯಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಧ್ಯಯನ ಮಾಡ್ತಾ ಇದೀವಿ ಈ ರೀತಿಯಾಗಿ ನಾಲ್ಕು ಅಂತರ ಪ್ರಶ್ನೆಗಳಿಗೆ ಉತ್ಪಾದನಾ ಸಾಧ್ಯತಾ ಗಡಿ ಅಂತಂದ್ರೆ ಏನು ಉತ್ಪಾದನಾ ಸಾಧ್ಯತಾ ಗಣ ಅಂತಂದ್ರೆ ಏನು ಮತ್ತು ಸಂಯೋಜನೆ ಅದರಲ್ಲಿ ಮುಖ್ಯವಾಗಿ ನಾವು ಸದಾವಕಾಶ ವೆಚ್ಚ ಅಂದ್ರೆ ಏನಂತ ಮಾಡ್ಕೊಂಡು ಆ ಟೇಬಲ್ ಅನ್ನ ರೇಖಾಚಿತ್ರದಲ್ಲಿ ಬಿಡಿಸ್ಕೊಂಡು OX ಏನು ಹೇಳುತ್ತೆ ಮತ್ತು OY ಏನು ಹೇಳುತ್ತೆ ಅದನ್ನ ಲಿಟಲ್ ಬಿಟ್ ಆಗಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಏನು ಮಾಡ್ತಾ ವಿವರಿಸಬೇಕಾಗುತ್ತೆ ಸೊ ಮುಂದಿನ ಅಧ್ಯಾಯದಲ್ಲಿ ಅಥವಾ ಮುಂದಿನ ಕ್ಲಾಸಲ್ಲಿ ನಾವೇನನ್ನು ನೋಡ್ತೀವಿ ಅಂತಂದ್ರೆ ಸೊ ಇಲ್ಲಿ ಮಾದರಿ ಅರ್ಥಶಾಸ್ತ್ರ ಮತ್ತು ವಾಸ್ತವಿಕ ಅರ್ಥಶಾಸ್ತ್ರಕ್ಕಿರುವಂತಹ ವ್ಯತ್ಯಾಸವೇನು ಮತ್ತು ಎರಡು ರೀತಿಯ ಆರ್ಥಿಕತೆಗಳು ಬರ್ತಾವೆ ನಮಗೆ ಒಂದು ಕೇಂದ್ರೀಯ ಆರ್ಥಿಕತೆ ಇನ್ನೊಂದು ಯೋಜನೆ ಇನ್ನೊಂದು ಮಾರುಕಟ್ಟೆ ಆರ್ಥಿಕತೆ ಮತ್ತು ಈ ಒಂದು ಅಧ್ಯಾಯದ ಕೊನೆಯಲ್ಲಿ ನಾವು ಮುಖ್ಯವಾಗಿ ಅಧ್ಯಯನ ಮಾಡುವಂಥದ್ದು ನಮ್ಮ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೂ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಇರುವಂತಹ ವ್ಯತ್ಯಾಸವೇನು ಎಂಬುದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ ಧನ್ಯವಾದ